ஸ்ரீகுருப்போ நம. ஹரி ஓம். ஜயக்ரீவம் சிதானந்த விக்ரஹம் சதனுக்ரஹம் தசக்ரீவச்சுதம் சாபான்மணிக்ரீவ விமோசனம் ஸ்வநாம க்ரஹணாதேவா நிதஸ்த க்ரஹ விக்ரஹம் பிருந்தாவனகதம் வந்தே பிரம்மருத்ரேந்திர வந்திதம் ஸ்வாந்தஸ்தானந்த ஷய்யாய பூர்ணஜ்ஞான ரசரணசே உத்துங்கவாக்தரங்காய மத்வதுக்தாப்தயே நம. குருமகில குணஜ்ஞம் சத்குணைகாதிவாசம் ஷமதமபரநிஷ்டம் சத்வநிஷ்டம் வரிஷ்டம் சகலசுதனசிஷ்டம் நித்தநிர்பூதகஷ்டம் ஹயமுகபதநிஷ்டம் மாம் பஜந்து ப்ரபன்னாஹ. பூஜ்யாய ராகவேந்திராய சத்யதர்மரதாய ச பஜதாம் கல்பவ்ருக்ஷாய நமதாம் காமதேனவே நீலாக்கராட்சிதானந்தலீலா கோபாலபாலிதான் வித்யாபயோநிதீன் வந்தே ப்ரஹ்ம வித்யா குருன் மம. ப்ரஹ்மச்சரிய ஹரிப்ரீதி சுவித்யா வாதசாரிணஹ இஷ்டதான் கஷ்டஹர்த்ரோன்னஹ வித்யாமான்யான் முனி நமஹ. வாஜராஜ பதத்வந்த வாரிதாசத்தமானசான் வித்தப்ரிய குருன் வந்தே மந்தோஹம் ப்ரீதி சுத்தயே. சத்யம் சத்யம் புனசத்யம் விஷ்ணுஜிஷ்டபிரதாலகே காமாபவந்தே வாசகோவிந்தசன்னிதௌ சிந்தாமணிம் சுபக்தானாம் கல்பவ்ருக்ஷம் ச காமதம் ஸ்வாமினம் த்வாம் ரகு ப்ரேமதுஷ்டம் வந்தே ஸ்ரீயேஸ்வரம். அஜ்ஞான திவிரச்சேதம் புத்தி சம்பத் பதாயகம் விஜ்ஞான விமலம் சாந்தம் விஜயாக்ஷ குரும் பஜே ஸ்ரீ குருப்யோ நம. ஹரி ஓம். ஓம் ஜன்மாஜஸ்வயோன்வயாதிதரதஸ்சார்த்தேஷ்வஹிர்கஸ்வராட் தேனே ப்ரஹ்மஹ்ருதாயாதிதவயே முக்கியம் ப்ரியம் சூரயஃ தேஜோ வாரிமதாம்யதா விநிமயோ யத்தத்ய ஸர்வம்ருஷா தம்னா ஸ்வேன சதா நிரஸ்த குஹகம் சத்யம் பரம் தீமஹி. ஸ்ரீ குருப்யோ நம. ஹரிஹி ஓம். பவாபவர்தோ ப்ரமதோ யதா பவேத் ஜனஸ்ய தர்ஹ்யத்யுத சத்ஸமாகமஹ சத்ஸங்கமோ யர்ஹி ததைவ சத்கதௌ பராவரேஷே த்வயி ஜாயதே மதிஹ. ப்ரமதஹ ஜனஸ்ய, ஈ சம்சாரதல்லி நானா கஷ்டகளிவே, தன்ன அஜ்ஞான அஜ்ஞானதிந்தாகி பாபகர்ம, பாபகர்மதிந்தாகி துக்க கஷ்ட இதன்ன அனுபவிஸ்தோ, ஆ கஷ்டத காலக்கு புனஹ புத்தி கலக்கொண்டிரோது, புனஹ அஜ்ஞான மத்து பாபகர்ம மத்து கஷ்ட, ஹீக ஹீக பிரமதஹ ஈ சம்சாரதல்லி ஒத்தாடதா திருகாடுவந்த ஜனஸ்ய, யதா சத்சமாகமஹ பவேத், யாவாகாதரே அவனிகே சஜ்ஜனர சமாகம ஆகோத்தோ. சஜ்ஜனரு அந்தரே யாரு? சதா பகவந்தனன்ன ஸ்மரணை மாடுவந்த மகாத்மர சங்க ஆகோத்தோ. அவாக பராவரேஷே த்வயி ஜாயதே மதிஹி, சத்கதிகாகி புத்தி வருத்தே, அந்தரே பகவந்தன சிந்தனை மாடபேக்கெம்ப புத்தி வருத்தே, பகவந்த தொட்டவாம்ப புத்தி வருத்தே, பகவந்தனன்னு பிரீத்திகொள்சபேக்கெம்ப புத்தி வருத்தே, தேவரல்லே மனசு சதா நிலுத்தே, யாவாக சஜ்ஜனர சமாகம ஆதாக, சஜ்ஜனர சமாகம மாத்திர நமக்கு பகவந்தன குறித்து விசேஷவாகிரத்தக்கந்த பக்தியன்ன ஹுட்டிசுத்தே எம்போதன்ன சென்னாகி தெரிசிக்கொடுத்தாயிதாரே. மன்யே மமானுக்ரஹ ஈஷதே க்ருதோ ராஜ்யானுபந்தாபகமோ யதிருச்சயா யஹ ப்ராத்ததே சாதுபிரேகச்சரியா வனம் விவிக்ஷத்பிஹி அகண்ட பூமி பை. தேவரவாக பிரஷ்டை மாட்டித அலைய இஷ்டு ஸ்தோத்திர மாடுத்தா இது சரி, நீனந்தூ தேவதைகள கோஸ்கரவாகி தைத்தரிந்த யுத்த மாடிதாக நின்ன ராஜ்ய ஹோயிட்டு ஹெண்டதி மக்களு ஹோதரு எல்ல ஹோயிட்டல்வா, அது மாடித்து நானே அல்வா, நின்ன யுத்தத்தை கழசி நெல்ல ஹோகுவந்தே மாடித்து,
రాజ్య అనుబంధ అపగమ, రాజ్యద అపగమ అనుబంధ అపగమ. ರಾಜ್ಯ ಹೋಗೋದು, ನಿನ್ನವರು ಹೋಗೋದು. ಮತ್ತೆ ಅದು ಹೇಗಾಯಿತು? ಎದುರುಚ್ಛಯ, ಎದುರುಚ್ಛಯ ಅಂದ್ರೆ ಭಗವದ್ ಇಚ್ಛಯ, ಭಗವಂತನ ಇಚ್ಛೆಯಿಂದ ಆಯಿತು. ಅವಾಗ ಅವರು ಹೇಳ್ತಾರೆ, ಅಯ್ಯ ನೀನು ಸಂಕಲ್ಪ ಪುರಸ್ಸರವಾಗಿ ನನ್ನ ರಾಜ್ಯವನ್ನ ಬಂಧು ಬಳಗವನ್ನ ದೂರ ಮಾಡಿದ್ದು ನಾನು ದುಃಖದಿಂದ ಸ್ವೀಕಾರ ಮಾಡಲಿಲ್ಲ. ಮಮ ಅನುಗ್ರಹ, ನನ್ನಲ್ಲಿ ನೀನು ಮಾಡಿದ ಅನುಗ್ರಹ ಅಂತ ತಿಳ್ಕೊಂಡಿದ್ದೇನೆ. ಯಾಕೆ ಅಂದರೆ ಅಖಂಡ ಭೂಮಿಪೈಹಿ ಸಾಧುಭಿ ಏಕಚರ್ಯಯ ವನಂ ವಿಭಿಕ್ಷದ್ಭಿ ಯಃ ಪ್ರಾರ್ಥ್ಯತೆ. ಜ್ಞಾನಿಗಳು ಮತ್ತು ವಿಶೇಷವಾದಂಥ ಅಖಂಡ ಸಾಮ್ರಾಜ್ಯಾಧಿಪತಿಗಳು ಕೂಡ ಇವೆಲ್ಲ ಬಿಟ್ಟು ವನಕ್ಕೆ ಹೋಗಿ ಭಗವಂತನ ಚಿಂತನೆ ಮಾಡಬೇಕು ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಇರ್ತಾರೆ. ಸಾಕಿ ಸಂಸಾರ ಅಂತ, ಅಂಥ ಸಂಸಾರದ ಬಗ್ಗೆ ನನಗಿನ್ನ ವಿರಕ್ತಿ ಬರಲಿಲ್ಲ. ಅಂಥ ಕಾಲಕ್ಕೆ ನೀನೇ ದಯದಿಂದ ಆ ಸಂಸಾರ ದೂರ ಆಗುವಂತೆ ಮಾಡಿದ್ದೀಯ. ಇದು ನನಗೆ ನೀನು ಮಾಡಿದ ಅನುಗ್ರಹ. ಇದು ನಮ್ಮ ವಿಷಯದಲ್ಲಿ ಭಗವಂತ ಉಪದೇಶವನ್ನು ಕೊಡ್ತಾ ಇದ್ದಾರೆ. ರಾಜ್ಯ ಕೊಟ್ಟದ್ದು ಒಳ್ಳೆದಕ್ಕೆ, ರಾಜ್ಯ ತೆಗೆದದ್ದು ಒಳ್ಳೆದಕ್ಕೆ, ಸುತ್ತಿದ್ದವರನ್ನ ಕೊಟ್ಟದ್ದು ಒಳ್ಳೆದಕ್ಕೆ, ಸುತ್ತಿದ್ದವರನ್ನ ತೆಗೆದದ್ದು ಒಳ್ಳೆದಕ್ಕೆ, ಈ ಎರಡೂ ಮಾತುಗಳು ಹೇಳ್ತಾ ಇದ್ದಾರೆ. ಇದು ನಮ್ಮ ಜೀವನದಲ್ಲಿ ಬರಬೇಕು. ನಮ್ಮ ಜೀವನದಲ್ಲಿ ವ್ಯಕ್ತಿಗಳು ಬರ್ತಾ ಇರ್ತಾರೆ ಹತ್ತಿರ, ಪದಾರ್ಥಗಳು ಬರ್ತಾ ಇರುತ್ತೆ. ವ್ಯಕ್ತಿಗಳು ದೂರ ಹೋಗ್ತಾ ಇರ್ತಾರೆ, ಪದಾರ್ಥಗಳು ದೂರ ಹೋಗ್ತಾ ಇರುತ್ತೆ. ಅಂಥ ಕಾಲಕ್ಕೆ ಇದು ಹತ್ತಿರ ಮಾಡಿದ್ಯಾರು, ದೂರ ಮಾಡಿದ್ಯಾರು? ಭಗವಂತನೇ. ಯಾಕಾಗಿ ಮಾಡಿದ? ಆ ವ್ಯಕ್ತಿಗಳು ಪದಾರ್ಥಗಳು ಹತ್ತಿರ ಆಗಲಿಕ್ಕೆ ಬೇಕಾದ ಕರ್ಮ ನಮ್ಮಲ್ಲಿ ಕೂತಿದೆ, ಅದಕ್ಕೆ ಮಾಡಿದ. ಹಾಗೆ ಅವರು ದೂರ ಆಗಲಿಕ್ಕೆ ಬೇಕಾದ ಕರ್ಮ ನಮ್ಮಲ್ಲಿ ಕೂತಿದೆ, ಅದಕ್ಕೆ ದೂರ ಮಾಡಿದ. ಒಟ್ಟಾರೆ ಭಗವಂತ ಹತ್ತಿರ ಮಾಡಿದಾಗ್ಲೂ ದೂರ ಮಾಡಿದಾಗ್ಲೂ ಏನು ಮಾಡ್ತಾ ಇದ್ದಾನೆ? ಹತ್ತಿರ ಮಾಡಿದಾಗ್ಲೂ ನಮ್ಮ ಕರ್ಮ ಕಳೀತಾ ಇದ್ದಾನೆ, ದೂರ ಮಾಡಿದಾಗ್ಲೂ ಕರ್ಮ ಕಳೀತಾ ಇದ್ದಾನೆ. ಹೇಳಬೇಕಾದ್ರೆ ನೀವು ಸ್ಟೇಷನ್ ನಲ್ಲಿ ಇಳಿದಿರಾ, ಎಲ್ಲೋ ಭಾರ ಇಟ್ಕೊಂಡು ಹೋಗ್ತಾ ಇದ್ದೀರಾ, ಕೈಯಲ್ಲಿ ನಿಮಗೆ ಬೇಕಾದ ವಸ್ತುಗಳೆಲ್ಲ ಇವೆ, ಎರಡು ಮೂರು ಲಗೇಜ್ ಇದೆ ನಿಮ್ದೇ ಎಲ್ಲ, ಜೊತೆಗೆ ಬೇಡದ ಕಸದ ಕವರು ಕೂಡ ಇಟ್ಟುಕೊಂಡಿದ್ದೀರಾ. ಅಲ್ಲೆಲ್ಲ ಹಾಕ್ಲಿಕ್ಕಿಲ್ಲ, ದೂರ ತಗೊಂಡೋಗಿ ಹಾಕಬೇಕು. ಆದರೆ ಅದು ಕಸವೇ ಆಗಿರಬಹುದು, ಅದೊಂದೆರಡು ಬ್ಯಾಗ್ ಆಗಿದೆ, ಅದು ಭಾರವೇ ಆಗಿದೆ. ಯಾರಾದರೂ ಬಂದು ನಿಮ್ಗೆ ಗೊತ್ತಿದ್ದವರು, ಯಾರು ಗೊತ್ತಿಲ್ಲ ನಿಮಗೆ, ಹೊತ್ಕೊಂಡು ಹೋಗ್ತಾ ಇದ್ದೀರಾ, ಅಪಾ ಅಂತ ಒದ್ದಾಡ್ತಾ ಇದ್ದೀರಾ, ಅವಾಗ ಅವರು ಬಂದು ಯಾರಾದರೂ ಬಂದು ಏ ನಮ್ಮವರು ಅಂತ ಕಾಣಿಸಿ ನಿಮ್ ಭಾರ ತಗೊಳ್ತೇವೆ ಅಂತ ತಗೊಳ್ಳೋ ಕಾಲಕ್ಕೆ ನೀವು ಆ ಕಸದ ಕವರು ಮಾತ್ರ ತಗೋ, ಇದು ಮಾತ್ರ ತೆಗಿಬೇಡ ಅಂತೀರ. ಅದು ಭಾರವೇ. ಯಾವುದು? ನಿಮ್ಮದು ಎಲ್ಲ ಒಳ್ಳೆ ಒಳ್ಳೆ ವಸ್ತುಗಳೆಲ್ಲ ಭಾರವೇ ಅದು. ಅದಕ್ಕೆ ಯಾರಿಬ್ಬರು ಬಂದು ಎಲ್ಲ ತಗೊಂಡ್ಬಿಟ್ರೆ ಅಪ್ಪ ಮೈ ಎಲ್ಲ ಹೌರಾಗ್ಬಿಡುತ್ತೆ, ಫ್ರೀಯಾಗಿ ನಡ್ಕೊಂಡು ಹೋಗ್ತೀರಾ, ಹೌದ್ ತಾನೆ? ಹಾಗೆ ನಮಗೆ ಎರಡು ಭಾರ, ಒಂದು ಪುಣ್ಯದ ಭಾರ, ಇನ್ನೊಂದು ಪಾಪದ ಭಾರ. ಪುಣ್ಯದಿಂದ ಸುಖ ಬಂದೇ ಬರುತ್ತೆ, ಕಂಪಲ್ಸರಿ ಉಣಲೇಬೇಕು. ದುಃಖ ಪಾಪದಿಂದ ಕಷ್ಟಗಳು ದುಃಖ ಬಂದೇ ಬರುತ್ತೆ, ಉಣ್ಲೇಬೇಕು. ಅದು ಪಾಪ ಪುಣ್ಯ ಎರಡು ಕರ್ಮಗಳು ಹಾಗೇ ಇದ್ರೆ ಭಾರ ಜೀವನಿಗೆ. ಅದಕ್ಕೆ ದೇವ ಏನು ಮಾಡುತ್ತಾನೆ? ಪಾಪದಿಂದ ದುಃಖ ಕೊಟ್ಟು ಪಾಪ ತೆಗೆದು ಬಿಡ್ತಾನೆ, ಪುಣ್ಯದಿಂದಾಗಿ ಚೂರು ಸುಖ ಕೊಟ್ಟು ಪುಣ್ಯವನ್ನು ತೆಗೆದು ಬಿಡ್ತಾನೆ. ಒಟ್ಟಾರೆ ಜೀವನಿಗೆ ಆಗೋದೇನು? ಪುಣ್ಯ ಪಾಪಗಳೆರಡರ ಭಾರ ಹೋಗ್ತಾ ಇದೆ. ಹಾಗಾದ್ದರಿಂದ ನಮಗೆ
ಪದಾರ್ಥ ಕೊಡೋದು ವ್ಯಕ್ತಿಗಳನ್ನ ಕೊಡೋದು, ಪದಾರ್ಥ ತೆಗೆಯೋದು ವ್ಯಕ್ತಿಗಳನ್ನ ತೆಗೆಯೋದು, ಇದರ ಮೇಲೆ ಗುರಿ ಬೇಡ. ಇನ್ಯಾವುದರ ಮೇಲೆ ಗುರಿ? ಅದರ ಹಿನ್ನೆಲೆ, ದೇವರ ತಲೆಯಲ್ಲಿರುವ ಹಿನ್ನೆಲೆ ಏನು? ನಮ್ಮ ಕರ್ಮದಿಂದ ನಮ್ಮನ್ನ ಬಿಡುಗಡೆ ಮಾಡಬೇಕೆಂಬ ದೇವರ ಹಿನ್ನೆಲೆ ಇದೆಯಲ್ವಾ, ಅದರ ಕಡೆ ಗಮನ ಕೊಟ್ಟಾಗ ಪದಾರ್ಥಗಳನ್ನ ವ್ಯಕ್ತಿಗಳನ್ನ ನಮಗೆ ಸಂಪರ್ಕ ಕೊಟ್ಟದ್ದು ಒಳ್ಳೆಯದಕ್ಕೆ, ಕರ್ಮ ಕಳೀಲಿಕ್ಕೆ. ಆ ಎರಡನ್ನು ತೆಗೆದದ್ದು ಕೂಡ ಕರ್ಮ ಕಳೀಲಿಕ್ಕೆ. ಕರ್ಮ ಕಳಿಯೋದೇ ಒಳ್ಳೆಯದು ಮಾಡೋದು ಆ ಭಗವಂತ ಮಾಡುತ್ತಾ ಇದ್ದಾನೆ. ಅದರಿಂದ ಯಾರಾದರೂ ಒಂದು ಕೆಲಸ ಮಾಡಿದರೆ ಆ ಕೆಲಸವನ್ನ ಹಿಡಿದು ಅವರ ಬುದ್ಧಿಯನ್ನ ಎಸ್ಟಿಮೇಟ್ ಮಾಡಬಾರದು. ಆ ಕೆಲಸದ ಹಿಂದೆ ಅವರಿಗಿರುವ ಅಭಿಪ್ರಾಯ ನಮಗೆ ಬೇಕು. ಅವರಿಗಿರುವ ಅಭಿಪ್ರಾಯ ನಮಗೆ ಅರ್ಥ ಆದರೆ ಆವಾಗ ನಮಗೆ ಒಳ್ಳೆಯದಾಗುತ್ತೆ. ಚಿಕ್ಕ ದೃಷ್ಟಾಂತ ಹೇಳಬೇಕಾದ್ರೆ, ತಾಯಿ ಮಗು ಇತ್ತು, ಅದರ ಕೈಯಲ್ಲಿ ಎರಡು ಹಣ್ಣಿತ್ತು. ತಾಯಿ ನೋಡಿದ್ದು, ಮಗುವನ್ನು ಪರೀಕ್ಷೆ ಮಾಡಬೇಕು ಅಂತ, ನಂಗೆ ಹಣ್ಣು ಕೊಡ್ತೀಯಾ? ಆ ಮಗು ತಾಯಿ ಕಡೆ ನೋಡಿ ಹಣ್ಣನ್ನ ಕಚ್ಚಿ ತಿಂದು ಬಿಡ್ತು ಒಂದು ಚೂರು. ಆಕೆ ಚೂರು ಮನಸ್ಸಿಗೆ ನೋವಾಯಿತು, ನಾ ಕೇಳಿದ್ದಕ್ಕೆ ಕೊಡದೆ ತಿಂದು ಬಿಡ್ತಾ ಇದೆ ಅಂತ. ಎರಡನೇದನ್ನು ಕೂಡ ಕಚ್ಚಿ ತಿಂದಿದೆ ಚೂರು. ಆ ತಾಯಿಗೆ ಬೇಸರ ಆಯಿತು. ಏನು, ಅಯ್ಯೋ ಈ ಮಗುವಿಗೆ ಕೊಡಬೇಕು ಎಂಬ ಬುದ್ಧಿಯೇ ಬರಲಿಲ್ಲ. ನಾನು ಕೊಟ್ಟದ್ದು ನನಗೆ ಚೂರಾದ್ರೂ ಕೊಡಬೇಕು ಎಂಬ ಬುದ್ಧಿ ಬರಲಿಲ್ಲ ಅಂತ ಅಂದುಕೊಳ್ತಾ ಇದ್ದಾಳೆ. ಅಷ್ಟರೊಳಗೆ ಆ ಮಗು ಹೇಳ್ತು, ಅಮ್ಮ ಈ ಎರಡೂ ಹಣ್ಣಲ್ಲಿ ಈ ಹಣ್ಣು ಸಿಹಿಯಾಗಿದೆ ನೋಡು, ತಗೋ. ಆ ಕೂಸು ಆ ಎರಡು ಹಣ್ಣನ್ನ ಕಚ್ಚಿದ್ದು ತಾಯಿಗೆ ಕೊಡದೆ ತಿನ್ನಬೇಕು ಅಂತಲ್ಲ, ಎರಡರಲ್ಲಿ ಸಿಹಿಯಾದ್ದು ಯಾವುದು ಅಂತ ನೋಡಬೇಕು ಅಂತ ಕಚ್ಚಿತ್ತು. ಈಗ ಒಳಗೆ ಅಭಿಪ್ರಾಯ ಗೊತ್ತಾಗದೆ ಬರೇ ಕಚ್ಚಿದ್ದು ಮಾತ್ರ ನೋಡಿದ್ದಕ್ಕೆ ತಾಯಿಗೆ ದುಃಖ ಆಯಿತು. ಈಗ ಆ ಮಗು ಹೇಳಿದ ಕೂಡಲೇ ದುಃಖ ಆಯಿತು. ಯಾಕೆ? ಇಂಥ ಒಳ್ಳೆ ಮಗು ಒಳ್ಳೆ ಅಭಿಪ್ರಾಯ ತಿಳ್ಕೊಳ್ಳದೆ ನಾನು ಇದು ತಿಂದು ಬಿಡುತ್ತೆ ಅಂತ ಅಂದುಕೊಂಡಲ್ಲ ಅಂತ ದುಃಖ ಆಯಿತು. ಹಾಗೆ ಒಬ್ಬರು ಮಾಡಿದ ಚರ್ಯ ಬರೇ ಹೊರಗಿನ ಆ ಚರ್ಯೆಯನ್ನ ನೋಡಿ ಅವರ ಬುದ್ಧಿಯನ್ನು ನಾವು ಲೆಕ್ಕ ಹಾಕಬಾರದು. ಅವರ ಬಾಯಿಂದ ತಿಳ್ಕೊಂಡು ಸ್ಪಷ್ಟವಾಗಿ ನಂತರ ಮಾಡಬೇಕು. ಇದು ವಿಶೇಷವಾಗಿ ಅದಕ್ಕೆ ಇಲ್ಲಿ ಹೇಳ್ತಾ ಇದ್ದಾರೆ. ಭಗವಂತ ನಮಗೆ ವಸ್ತುಗಳನ್ನ ಕೊಟ್ಟ, ವ್ಯಕ್ತಿಗಳನ್ನ ಕೊಟ್ಟ ಖುಷಿಯಾಗಿರೋದು, ವ್ಯಕ್ತಿಗಳನ್ನ ದೂರ ಮಾಡಿದ, ವಸ್ತುಗಳನ್ನ ದೂರ ಮಾಡಿದರೆ ದುಃಖ ಪಡೋದು, ಇದು ಸರಿಯಾ? ಯಾಕೆ ಅಂದ್ರೆ ವಸ್ತುಗಳನ್ನ ವ್ಯಕ್ತಿಗಳನ್ನ ಕೊಡೋದರಲ್ಲೂ ದೇವರ ಆಲೋಚನೆ ಬೇರೆ, ಆಲೋಚನೆಯೇ ಬೇರೆ, ನಮ್ಮ ಆಲೋಚನೆಯೇ ಬೇರೆ. ವಸ್ತುಗಳನ್ನ ತೆಗೆಯೋದ್ರಲ್ಲೂ ದೇವರ ಆಲೋಚನೆ ಬೇರೆ. ಹೇಗ್ ಹೊರಟಿದೆ ಅಂದ್ರೆ, ಈ ಜನ್ಮಗಳು ಆದಷ್ಟು ಬೇಗ ಜನ್ಮಗಳಲ್ಲಿ ಎಷ್ಟೆಷ್ಟು ಕರ್ಮ ಕಳೀಬೇಕೋ ಅಷ್ಟು ಬೇಗ ಕಳೆದು ಈ ಜನ್ಮಗಳು ಬೇಗ ಮುಗಿಸಿ ನಮ್ಮನ್ನ ತನ್ನ ಹತ್ತಿರ ಭದ್ರವಾಗಿ ಇಟ್ಟುಕೋಬೇಕು ಎಂಬುದು ದೇವರ ತಲೆಯಲ್ಲಿರೋದು. ನಮ್ಮನ್ನ ತನ್ನ ಹತ್ತಿರ ಇಟ್ಟುಕೋಬೇಕಾದ್ರೆ ಈ ಕರ್ಮವೆಲ್ಲ ಕಳೆದು ಹೋಗ್ಬೇಕು. ಕರ್ಮ ಕಳೀಬೇಕಾದ್ರೆ ಈ ಜನ್ಮಕ್ಕಿಷ್ಟು ಈ ಜನ್ಮಕ್ಕಿಷ್ಟು ಅಂತ ಇಟ್ಟಿದ್ದಾನೆ. ಒಮ್ಮೆಲೆ ಕಳಿಬೇಕಂತ ನಾವು ತಡ್ಕೊಳ್ಳಿಕ್ಕಾಗಲ್ಲ. ಅದಕ್ಕೆ ಒಂದೊಂದು ಜನ್ಮದಲ್ಲಿ ಬೇಗ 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 ಕರ್ಮ ಕೊಟ್ಟು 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 ಕಳೆದು ಕಳೆಯೋದ್ರಲ್ಲಿ ತಾತ್ಪರ್ಯ ದೇವರದ್ದು. ನಮಗೆ ದೇವರು ಕರ್ಮವನ್ನ ಕಳೆದು ಕಳೆದು ತನ್ನ ಹತ್ತಿರ ಕರಕೊಂಡೋಗೋದರಲ್ಲಿ ಗುರಿ ಇಟ್ಟಿದ್ದಾನೆ ಎಂಬುದು ತಲೆಗೆ ಬರ್ತಾ ಇಲ್ಲ. ನಮಗೆ ಈ ಜನ್ಮದಲ್ಲಿ ಬಂದ್ರೆ ಇಲ್ಲೇ ಸೆಟ್ಲ್ ಆಗಬೇಕು ಎಂಬ ಇದೇ ಬುದ್ಧಿ ಕೂತಿದೆ. ಅದಕ್ಕೇನಾಗಿದೆ, ಬರೋ ಜನ್ಮ ಏನು, ನಾನು ಎಲ್ಲಿಗೆ ಹೋಗ್ಬೇಕು ಅದ್ಯಾವುದರ ಆಲೋಚನೆ ಇಲ್ಲ. ಕೇವಲ ಇಲ್ಲಿ ಚೆನ್ನಾಗಿದ್ರೆ ಸಾಕು, ಇಲ್ಲಿ ಚೆನ್ನಾಗಿದ್ರೆ ಸಾಕು.
ದೇವರ ದೃಷ್ಟಿ ಅದಲ್ಲ. ಇಲ್ಲಿ ಚೆನ್ನಾಗಿರೋದೇ ದೇವರ ದೃಷ್ಟಿ ಅಲ್ಲ, ಮುಂದಕ್ಕೆ ಚೆನ್ನಾಗಿರೋದು, ಇದನ್ನ ಕಳಿಯೋದೇ ದೇವರ ದೃಷ್ಟಿ. ಅಲ್ಲೇನಾಗಿದೆ, ಒಪಿನಿಯನ್ ಡಿಫರೆನ್ಸ್ ಬರ್ತಾ ಇದೆ ದೇವರಿಗೂ ನಮಗೂ. ಅದಕ್ಕೆ ದಾಸರು ಕೇಳಿದರು, ನಿನ್ನ ಚಿತ್ತಕ್ಕೆ ಬಂದದ್ದೆನ್ನ ಚಿತ್ತಕ್ಕೆ ಬರಲಿ, ಅನ್ಯಥಾ ಬಯಕೆಯ ಕೊಡದಿರೋ. ನೀನು ನನಗಾಗಿ ಏನೇನು ಮಾಡ್ತೀಯೋ ಒಳ್ಳೆದಕ್ಕೆ ಮಾಡತಾ ಇದ್ದೀಯ ಎಂಬ ಎಚ್ಚರ ನನಗೆ ಕೊಡು ಹರಿಯೇ. ಅದೊಂದಿಲ್ಲ, ನೀನು ನನಗೆ ಉಪಕಾರ ಮಾಡೋದು ದೊಡ್ಡದಲ್ಲ, ಆ ಉಪಕಾರ ಮಾಡಿದ್ದು ನನ್ನ ಬುದ್ಧಿಗೆ ಬರುವಂತೆ ಮಾಡಯ್ಯ, ಇಲ್ಲದಿದ್ರೆ ನಾನು ಕೃತಜ್ಞನಾಗ್ತೇನೆ. ಅದರಿಂದ ಜ್ಞಾನಿಗಳು ಅದ ಮೇಲೆ ದೊಡ್ಡ ದೊಡ್ಡ ಸಾಮ್ರಾಜ್ಯಾಧಿಪತಿಗಳು ಕೂಡ ಈ ರಾಜ್ಯವನ್ನ ಬಿಡಿಸಿಕೊಂಡು ದೇವರನ್ನ ಕೇಳ್ಕೊಂತಾರಂತೆ, ಅಪ್ಪ ಈ ರಾಜ್ಯವನ್ನ ಬಿಡಿಸಿ ನನ್ನ ವನಕ್ಕೆ ಕರ್ಕೊಂಡು ಹೋಗಿ ನಿನ್ನ ಧ್ಯಾನದಲ್ಲಿ ಕೂಡಿಸೋ ಅಂತ ಕೇಳ್ಕೊಂತಾರಂತೆ. ಅಂಥದ್ದು ನಾನು ಕೇಳಿಕೊಳ್ಳದೇನೆ ನನ್ನ ರಾಜ್ಯ ನನ್ನವರು ಎಲ್ಲ ದೂರ ಆಗುವಂತೆ ಮಾಡಿದೀಯಲ್ವಾ. ಮತ್ತೆ ಇದು ನನಗೆ ನೀ ಮಾಡಿದ್ದು ಅನುಗ್ರಹವೋ ಆಗ್ರಹವೋ? ಅನುಗ್ರಹವಯ್ಯ. ನ ಕಾಮಯೇನ್ಯಂ ತವ ಪಾದ ಸೇವನಾತ್ ಅಕಿಂಚನ ಪ್ರಥತಮದ್ವರಂ ವಿಭೋ ಆರಾಧ್ಯ ಕಸ್ವಾಂ ಹಿ ಅಪವರ್ಗದಂ ಹರೇ ಋಣೀತ ಆರ್ಯೋ ವರಮಾತ್ಮ ಬಂಧನಂ. ದೇವರು ವರ ಏನು ಬೇಕೋ ಕೇಳು ಅಂತ ಕೃಷ್ಣ ಹೇಳಿದನಲ್ವಾ, ಅದಕ್ಕೆ ಹೇಳ್ತಾ ಇದ್ದಾರೆ. ನ ಕಾಮಯೇ ಅನ್ಯಂ, ಸ್ವಾಮಿ ನಿನ್ನಿಂದ ನಾನು ಏನು ಬೇಡಲ್ಲ. ಏನು ಅಂದರೆ ಬೇರೆ ಇನ್ನೇನೂ ಬೇಡಲ್ಲ ಅಂದ್ರೆ ಏನ್ ಬೇಡ್ತೀಯ? ತವ ಪಾದ ಸೇವನಾತ್, ನಿನ್ನ ಪಾದ ಸೇವಾ ಮಾಡಬೇಕೆಂಬ ಹಂಬಲ ಬಿಟ್ಟರೆ ನನ್ನಲ್ಲಿ ಯಾವ ಕಾಮನೆಗಳು ಇಲ್ಲ ಹರಿಯೇ. ಅದಕ್ಕಂದ್ರು ಯಾಕೆ ನೀನು ಇದನ್ನೇ ಕೇಳ್ತಾ ಇದೀಯ? ನನ್ನ ಪಾದ ಸೇವೆ ಮಾತ್ರ ಬೇಕು ಅಂತ ಯಾಕೆ ಕೇಳ್ತಾ ಇದೀಯ? ಅದು ಕೇಳಿದ್ರು ಅಕಿಂಚನ ಪ್ರಾರ್ಥ್ಯತಮಾತು. ಈ ಡಿಗ್ರೀಸ್ ಇವೆ, ಯಾವುದು ಪಾಸಿಟಿವ್, ಕಂಪ್ಯಾರಿಟಿವ್, ಸೂಪರ್ಲೇಟಿವ್ ಅಂತ. ಒಂದು ಅದರಕ್ಕಿಂತ ಜಾಸ್ತಿ, ಅದಕ್ಕಿಂತ ಜಾಸ್ತಿ, ಟಾಪ್ ಮೋಸ್ಟ್. ಪ್ರಾರ್ಥ್ಯ ಕೇಳೋದು, ಎಲ್ಲರೂ ಕೇಳ್ಕೊಳ್ಳೋದು, ಬೇಕು ಬೇಕು ಎಂಬುದು, ಅದನ್ನ ಪ್ರಾರ್ಥ್ಯ ಅಂತಾರೆ. ಅದಕ್ಕಿಂತ ಜಾಸ್ತಿ ಆದ್ದು ಪ್ರಾರ್ಥ್ಯ ತರ, ಅದಕ್ಕಿಂತ ಟಾಪಿಸ್ಟ್ ಪ್ರಾರ್ಥ್ಯತಮ, ಸೂಪರ್ಲೇಟಿವ್ ಡಿಗ್ರಿ. ಅಂದ್ರೆ ಅಕಿಂಚನ ಪ್ರಾರ್ಥತಮ ಅಂತ, ಅಕಿಂಚನರು ಅಂದ್ರೆ ಯಾರು? ಅಕಿಂಚನರು ಅಂದ್ರೆ ಯಾರು ಅಂದ್ರೆ ದೇವರನ್ನ ಬಿಟ್ಟು ಬೇರೊಂದನ್ನ ಬಯಸದೆ ಇರುವವರು ಅಕಿಂಚನರು. ಅಕಿಂಚನರು, ನಿಷ್ಕಿಂಚನರು, ಅಕಿಂಚನರು ಅಂತ ಅವರನ್ನ ಕರೀತಾರೆ. ಅಂಥ ನಿಷ್ಕಿಂಚನರು ಅಥವಾ ಅಕಿಂಚನರು ಇದ್ದಾರಲ್ವಾ, ಅಂಥವರು ಕೂಡ ಕೇಳಿಕೊಳ್ತಾರಂತೆ. ಏನಂತ? ಏನೂ ಬೇಡ ಅನ್ನುವವರು ಕೂಡ ಕೇಳಿಕೊಳ್ತಾರೆ. ಏನನ್ನ? ನಿನ್ನ ಪಾದ ಸೇವೆ ಬೇಕು ಅಂತ ಚೆನ್ನಾಗಿ ಕೇಳತಾರಂತೆ. ಅವರು ನಿಷ್ಕಿಂಚನರು ಯಾಕಾದರು ಅಂದ್ರೆ ಬೇಡಬೇಕಾಗಿದ್ದು ಯಾವುದು ಇಲ್ಲ ಅಂತ ಒಂದೊಂದು ತೆಗೆದು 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 ಯಾವುದು ಬೇಡ ಅಂತ ಕೂತವರು ಕೂಡ ಬೇಕೇ ಬೇಕು ಅಂತ ಕೇಳುತ್ತಾರಂತೆ. ಯಾವುದನ್ನ? ನಿನ್ನ ಪಾದ ಸೇವೆಯನ್ನ. ಅದರಿಂದ ನಿನ್ನ ಪಾದ ಸೇವೆ ಬಿಟ್ಟು ನನಗೆ ಇನ್ನೊಂದು ಬೇಡ. ಅಲ್ಲಯ್ಯ, ನನ್ನನ್ನ ಸ್ತೋತ್ರ ಮಾಡಿದೀಯ, ನಾನು ದರ್ಶನ ಕೊಟ್ಟಿದ್ದೇನೆ, ಯಾವುದು ಬೇರೆ ಕೇಳಬಹುದಲ್ವಾ? ಬೇರೆ ಬೇರೆ ಕೇಳಬಹುದಲ್ವಾ? ರಾಜ್ಯ ಬೇಕಾ? ಮತ್ತು ರಾಜ್ಯ ಹೋಯ್ತಲ್ಲ ನಿಂದು, ರಾಜ್ಯ ಬೇಕಾ? ಮತ್ತು ಹೆಂಡತಿ ಮಕ್ಕಳು ಬೇಕಾ? ಈ ನೀನಾದ್ರೂ ಬೇಕಾ? ಕೇಳ್ಬೋದಲ್ವಾ? ಯಾಕಂದ್ರು ತ್ವಾಂ ಆರಾಧ್ಯ, ನಿನ್ನಂಥ ಕೊಡುಗೈ ದಾನಿಯನ್ನು, ವರ ಕೊಡುವ ದಾನಿಯನ್ನು ಆರಾಧನೆ ಮಾಡಿ. ಅಪವರ್ಗದಂಭರೇ, ಮೋಕ್ಷವನ್ನೇ ಕೊಡ್ತೀಯ ನೀನು ಅಂತ ನಿನ್ನ ಹತ್ತಿರ ಬಂದು ಯಾರಾದರೆ ವರಂ ಆತ್ಮಬಂಧನಂ ವೃಣೀತ ಬುದ್ಧಿವಂತರಾರ್ಯ, ಯಾವ ಬುದ್ಧಿವಂತನ ಬುದ್ಧಿ ಇದ್ದವನು ಯಾರಾದರೂ ಸರಿ ನಿನ್ನ ಹತ್ರ ಬಂದು ಇಂಥ ವರ ಕೊಡುವ ನಿನ್ನ ಹತ್ರ ಬಂದು
ನನ್ನನ್ನು ಕಟ್ಟಿಹಾಕು ಅಂತ ಕೇಳಿಕೊಳ್ತಾನೇನಯ್ಯ. ನೀನು ಹಗ್ಗದಿಂದ ಬಿಡಿಸುವವ, ನಿನ್ನ ಹತ್ತಿರ ಬಂದು ಕಟ್ಟಿಹಾಕು ಅಂತ ಕೇಳ್ಕೊಳ್ತಾರ, ಅರ್ಥ ಆಗಿಲ್ಲ. ಅದಕ್ಕಂದ್ರು ಸಂಸಾರದಲ್ಲಿ ಇರುವಂತ ಯಾವುದನ್ನು ಕೇಳಿದರೂ, ಯಾವುದು ಅದು, ಫ್ಲಾಟ್ ಆಗ್ಬೋದು, ಫ್ಲಾಟ್ ಆಗ್ಬೋದು, ಕಾರ್ ಆಗ್ಬೋದು, ಇನ್ನೊಂದಾಗ್ಬೋದು, ಮತ್ತೊಂದಾಗ್ಬೋದು. ಈಗ ನಮ್ಮ ಲಿಸ್ಟ್ ಅಲ್ಲಿ ಕೂತದ್ದೆಲ್ಲ ದೇವರ ಮುಂದೆ ಕೇಳೋದೆಲ್ಲ ಅದೇನು, ನಮ್ಮನ್ನ ಕಟ್ಟಿ ಹಾಕೋದೆ. ಈ ಸಂಸಾರದಲ್ಲಿ ಕಟ್ಟಿ ಹಾಕ್ಲಿಕ್ಕೆ ಏನಾದರೂ ಬೇಕಾ? ದೇವರನ್ನ ಅದು ಬೇಕು ಇದು ಬೇಕು ಅಂತ ಕೇಳಿದರೆ ಅದೇ ನಮ್ಮನ್ನ ಕಟ್ಟಿ ಹಾಕುತ್ತೆ. ಅದಕ್ಕೆ ಹೇಳ್ತಾರೆ, ಇದರಿಂದ ಬಿಡಿಸಿಕೋಬೇಕಾದ್ರೆ ನಿನ್ನ ಪಾದ ಹಿಡಿತೇವೆ, ಇದನ್ನ ಬಿಡಿಸಯ್ಯ ಅಂತ. ಅಂಥದ್ದು ಇದನ್ನ ಬಿಡಿಸಿಕೊಳ್ಳದೆ ಇದೇ ಬೇಕು ಅಂತ ನಿನ್ನ ಹತ್ರ ಕೇಳಿದರೆ, ತಂದೆ ತಾಯಿಗಳನ್ನ ಒಳ್ಳೆ ಕೂಡಿಸಿಟ್ಟು ಅವರಿಗೆಲ್ಲ ಪೂಜಾ ಮಾಡಿ ಅವ್ರು ಕೇಳಿದು ಮಗನ್ನ, ಏನಾದ್ರು ಬೇಕಾದ್ರೆ ಕೇಳೋ ಕೊಡ್ತೀವಿ. ಮಗ ಕೇಳಿದ, ಒಂದು ಪ್ಯಾಕೆಟ್ ಪೊಟ್ಯಾಸಿಯಂ ಸೈನೈಡ್ ಕೊಡು ಅಂತ ಕೇಳಿದ. ಅಪ್ಪ ಪಾಪ ಇಷ್ಟು ಪೂಜಾ ಮಾಡಿದ, ಅದಕ್ಕೆ ಸ್ವಲ್ಪ ಪ್ಯಾಕೆಟ್ ಕೊಡೋಣ ಅಂತ ಆಗುತ್ತ ಅವರಿಗೆ, ಏನು ಕೇಳಿದ್ರು ಕೊಡಲ್ಲ. ಹಾಗೆ ನಮಗೆ ಏನು ಆಸೆಯಿಂದ ಬೇಡತಾ ಇದ್ದೀವಲ್ಲ, ಇಲ್ಲಿಷ್ಟೆಲ್ಲ ಪೊಟ್ಯಾಸಿಯಂ ಸೈನೈಡ್ ನಮ್ಗೆ ಗೊತ್ತಿಲ್ಲ, ಅದು ಬೇಕು ಇದು ಬೇಕು ಅಂತ ದೇವರನ್ನ ಕೇಳ್ತೀವಲ್ಲ. ದೇವ ಅಂತಾನೆ, ಈಗ ನಾನು ಕೊಟ್ಟದ್ದಕ್ಕೆ ನನ್ನನ್ನು ಮರೆತಿದ್ದೀರಾ? ನಾನು ಈಗ ಕೊಟ್ಟ ಸಂಪತ್ತಿಗೆ ನನ್ನನ್ನು ಮರೆತೋಗಿದ್ದೀರಾ? ಇನ್ನ ಎಕ್ಸ್ಟ್ರಾ ಕೇಳಿದರೆ ಇನ್ನ ಪೂರ್ಣ ಮರೆತೋಗಿ ದೂರ ಆಗ್ತೀರಾ? ನನಗೆ ದೂರ ಆಗೋದು ನಿಮಗೆ ಒಳ್ಳೇದೇನಯ್ಯ ಅಂತ ಕೇಳ್ತಾ ಇದೆ. ಅದರಿಂದ ದೇವರಿಂದ ನಾವು ಬೇಡಬೇಕಾಗಿದ್ದೇನು? ನೀನು ಬೇಕು, ನಿನ್ನ ನೆನಪು ಬೇಕು. ಮುಂದೆ ಹೇಳ್ತಾರೆ, ತಸ್ಮಾತ್ ವಿಸೃಜ್ಯ ಆಶಿಷ ಈಶ ಸರ್ವಶೋ ರಜಸ್ತಮ ಸತ್ವ ಗುಣಾನುಬಂಧನಾಃ ನಿರಂಜನಂ ನಿರ್ಗುಣಮದ್ವಯಂ ಪರಂ ತ್ವಾಂ ಜ್ಞಪ್ತಿಮಾತ್ರಂ ಪುರುಷಂ ರಜಾಮ್ಯಹಂ. ಅದಕ್ಕೆ ಹೇಳ್ತಾ ಇದ್ದಾರೆ, ರಜಸ್ತಮಸತ್ವ ಗುಣಾನುಬಂಧನಾಃ ಸರ್ವಶಃ ವಿಸೃಜ್ಯ. ಅದರಿಂದ ಈ ಬಂಧನ, ಮೂರು ಗುಣಗಳ ಬಂಧನ, ಅದು ಯಾವುದು? ತಮೋಗುಣದ ಬಂಧನ, ರಜೋಗುಣದ ಬಂಧನ, ಸತ್ವಗುಣದ ಬಂಧನ ಅಂದ್ರು. ಅವಾಗ ಮತ್ತೆ ಸಂಶಯ ಆಗುತ್ತೆ, ಸತ್ವಗುಣ ಒಳ್ಳೇದೇ ಅಲ್ವಾ? ಸತ್ವಗುಣ ಒಳ್ಳೇದೇ, ಸತ್ವಗುಣವನ್ನ ಅದರಿಂದಲೂ ಬಂಧನ ಆಗುತ್ತಾ? ಹೌದು ಅಂದ್ರು. ಯಾಕೆ ನೋಡಿ, ಸತ್ವಗುಣದಿಂದ ಏನಾಗುತ್ತೆ? ಒಳ್ಳೆ ಕೆಲಸಗಳೇ ಆಗುತ್ತೆ. ಆ ಒಳ್ಳೆ ಕೆಲಸಗಳು ಏನು ಮಾಡ್ತಾ ಇರ್ತೀವಿ ಅಂದರೆ, ಯಾವುದೋ ದೇವರ ಪೂಜಾ ಮಾಡಿದೆ, ಅದು ಮಾಡಿದೆ, ಇದು ಮಾಡಿದೆ ಮಾಡ್ತೀವಿ. ಆ ಮಾಡುವ ಕಾಲಕ್ಕೆ ಉದ್ದೇಶ ಒಳ್ಳೆ ಫಲ ಬರಲಿ ಅಂತ. ಆ ಫಲ ಏನಾಗುತ್ತೆ? ಮತ್ತು ಆ ಫಲ ಬರುತ್ತಲ್ವ, ಅದಕ್ಕೆ ಯಾವುದು ಫ್ಲಾಟೋ ಫ್ಲಾಟೋ ಬರಬೇಕಾಗಿತ್ತು. ಸತ್ಯನಾರಾಯಣ ಪೂಜೆ ಮಾಡಿದ್ದೀರ, ಅದಕ್ಕೇನು ಬರಬೇಕಾಗಿತ್ತು? ಈ ಜನ್ಮದಲ್ಲಿ ಬರಲಿಕ್ಕಿಲ್ಲ. ಅದಕ್ಕೇನ್ ಮಾಡಬೇಕು? ಆ ಮಾಡಿಕೊಂಡದ್ದು ಉಣ್ಲಿಕ್ಕೆ ಇನ್ನೊಂದು ಜನ್ಮ ತಗೋಬೇಕಾಗಿತ್ತು. ಮತ್ತೇನಾಯಿತು? ಇನ್ನೊಂದು ಜನ್ಮ ಬರಲಿಕ್ಕೆ ಕಾರಣ ಆಯಿತು ನಾವು ಮಾಡಿದ ಒಳ್ಳೆ ಕಾರ್ಯ. ಹಾಗೆ ಒಳ್ಳೆ ಕಾರ್ಯ ಆಗಲಿ ಕೆಟ್ಟ ಕಾರ್ಯ ಆಗಲಿ, ನಮ್ಮನ್ನು ಕಟ್ಟಿ ಹಾಕ್ತಾ ಹೋಗ್ತಾ ಇರುತ್ತೆ. ಆದರೆ ಯಾವುದಾದ್ರೆ ಸತ್ವಗುಣದ ಕಾರ್ಯ ಇರುತ್ತೋ, ಅದು ವಿಶೇಷವಾಗಿ ಭಗವಂತನ ಪ್ರೀತಿಗಾಗಿ ಮಾಡಿದರೆ, ಕೇವಲ ಭಗವಂತನ ಪ್ರೀತಿಗಾಗಿ ಮಾಡಿದರೆ ಅದು ನಮ್ಮನ್ನು ಕಟ್ಟಿ ಹಾಕಲ್ಲ. ಯಾವಾಗಾದರೆ ಒಳ್ಳೆ ಕೆಲಸ ಆದರೂ ಫಲಾಪೇಕ್ಷೆಯಿಂದ ಮಾಡುತ್ತೇವೆ, ಅದು ನಮ್ಮನ್ನ ಕಟ್ಟಿ ಹಾಕುತ್ತೆ. ಆದ ಕಾರಣ ನಿನ್ನ ಪಾದ ಸೇವೆ ಬಿಟ್ಟು ಬೇರೆ ಏನು ಬಯಸಿದರೂ ಅದು ನನ್ನ ಭೂತತ್ತರ ಕಟ್ಟಿ ಹಾಕುತ್ತೆ. ಹರಿಯೇ, ಬುದ್ಧಿ ಇರುವಂತಾರು ಯಾರಾದರೂ ನಿನ್ನ ಬೇರೆ ವರಕ್ಕೆ ಇರುತ್ತಾರೇನಯ್ಯ? ಇದ್ದದ್ದನ್ನ ಬಿಡಿಸು. ಈ ಗುಣಗಳನ್ನ, ಸತ್ವ ರಜಸ್ತಮ ಗುಣ ಅನುಬಂಧನಾ, ಈ ಬಂಧನವನ್ನ ಸರ್ವಶಃ ವಿಸೃಜ್ಯ, ಎಲ್ಲಾ ರೀತಿಯಲ್ಲಿ ವಿಸರ್ಜನೆ ಮಾಡಿ ಮುಂದೇನು, ನಿರಂಜನಂ ನಿರ್ಗುಣಂ ಅದ್ವಯಂ ಪರಂ ತ್ವಾ, ನಿನ್ನನ್ನು ಸೇರಬೇಕು.
ನಿನ್ನನ್ನು ಸೇರುತ್ತೇನೆ ಹರಿಯ, ನಿನ್ನ ಪಾದ ಸೇವೆಯನ್ನು ಮಾಡುತ್ತೇನೆ. ನಿನಂಥವ ನಿರಂಜನಂ, ನಿರಂಜನ ಅಂದ್ರೆ ಅಂಟಿಲ್ಲದವ, ಯಾವ ರೀತಿಯಾದ ಅಂಟಿಲ್ಲವನಿಗೆ. ಅಷ್ಟೇ ಅಲ್ಲ, ನಮಗಂಟಿದೆ ನೋಡಿ. ಅಂಟಿರೋದು ಅಂದರೆ ದೇವರು ನೋಡುತ್ತಾರೆ ಈ ಜಗತ್ತಿನಲ್ಲಿ ಎಲ್ಲವನ್ನ. ಯಾವುದನ್ನ ನೋಡಿದರೂ ದೇವರಿಗೆ ಅದು ಬೇಡ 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 ಅನ್ಸುತ್ತೆ. ನಮಗಾಗಲ್ಲ, ಏನ್ ನೋಡಿದರೂ ಬೇಕು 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 ಅನ್ನಿಸ್ತಾನೆ ಇರುತ್ತೆ. ಹೌದಾನೆ? ಬಟ್ಟೆ ಬೀರುವ ತುಂಬಾ ಕೊಳೀತಾ ಇದೆ, ಯಾಕೆ ಉಡೋ ಬಟ್ಟೆಗಳೇ ಜಾಸ್ತಿ ಇದೆ. ಇನ್ನ ಬೀರುವಾದಲ್ಲಿ ಉಡಬೇಕಾದ ಬಟ್ಟೆಗಳು ಜಾಸ್ತಿ. ಆದರೂ ಶಾಪಿಗೆ ಹೋದರೆ ಒಂದಿರಲಿ ಅಂತ ಹೊತ್ಕೊಂಡು ಬರ್ತೀವಿ. ಆಸೆ ಅಂಟು ಏನಿದ್ರೂ ಸಾಕಾಗಲ್ಲ, ಇನ್ನಾ ಬೇಕು ಇನ್ನಾ ಬೇಕು. ದೇವರು ಏನು ಬೇಡ ಅಂತಿದ್ದಾನೆ. ಅದಕ್ಕೆ ದೇವರನ್ನ ನಿರಂಜನ, ಅಷ್ಟೇ ಅಲ್ಲ ದೇವರನ್ನ ನಿರ್ಗುಣ ಅಂದ್ರು. ನಿರ್ಗುಣ ಅಂದ್ರೆ ಏನು? ಯಾಕಂದ್ರು ಗುಣಗಳೇ ಇಲ್ಲ ಅಂತ ಅರ್ಥ ಅಲ್ಲ. ದೇವರಲ್ಲಿ ಯಾವ ಗುಣ ಇಲ್ಲ ಅಲ್ಲ. ನಿರ್ಗುಣ ಅಂದ್ರೆ ಒಳ್ಳೆ ಒಳ್ಳೆ ಗುಣಗಳಿವೆ ದೇವರಲ್ಲಿ. ಈ ಮೂರು ಗುಣಗಳು, ಸತ್ವಗುಣ ರಜೋಗುಣ ತಮೋಗುಣ, ಈ ಮೂರು ಗುಣಗಳ ಸಂಬಂಧ ಇಲ್ಲ. ಆದ್ದರಿಂದ ದೇವರನ್ನ ನಿರ್ಗುಣ ಅಂದ್ರು. ಇನ್ನು ಭಗವಂತನ ಏನಂತ ಕರೀತಾರೆ? ಅದ್ವಯಂ. ಅದ್ವಯಂ ಅಂದ್ರೆ ನಿನ್ನಂಥವರು ಇನ್ನೊಬ್ಬರಿಲ್ಲ, ನಿನ್ನಂಥವರು ಇನ್ನೊಬ್ಬರಿಲ್ಲ ಅಂದರೆ ನಿನಗೆ ಸಮಾನರಾದವರಿಲ್ಲ ಅಂತ. ಜ್ಞಪ್ತಿ ಮಾತ್ರಂ ಪುರುಷಂ, ಜ್ಞಪ್ತಿ ಮಾತ್ರಂ ಅಂದ್ರೆ ಜ್ಞಪ್ತಿ ಅಂದ್ರೆ ಜ್ಞಾನ, ಪೂರ್ಣ ಜ್ಞಾನಾನಂದ ಸ್ವರೂಪನಾದ ನಿನ್ನನ್ನು ಶರಣಂ ರಜಾಮ್ಯಹಂ, ನಿನ್ನ ಶರಣಾಗತನಾಗ್ತೇನೆ ಹರಿಯೇ, ನಿನ್ನ ಚಿಂತನೆ ಕೊಡು, ಇನ್ನಾದರೂ ಸಂಸಾರ ಬಂಧನವನ್ನ ಬಿಡಿಸುಸ್ತೀ ಹರಿಯೇ ಅಂತ ಪ್ರಾರ್ಥನೆ ಮಾಡ್ತಾ ಇದ್ದ. ಚಿರಮಿಹ ವ್ರಜಿನಾರ್ಥ ತಪ್ಯಮಾನೋ ಅನುತಾಪೈ ಅವಿರುದೃಶ ಗುರು ಪೃಚ್ಛೇ ಲಬ್ಧ ಶಾಂತಿ ಕಥಂಚಿತ್ ಶರಣದ ಸಮುಪೇತ ತ್ವತ್ಪದಾಬ್ಜಂ ಪರಾತ್ಮನ್ ಅಭಯಮೃತ ಶೋಕಂ ಅಭಯಮೃತ ಶೋಕಂ ಪಾಹಿ ಮಾಂ ಆಪನ್ನಮೀಶ. ಹೇ ಸ್ವಾಮಿ, ಆಪನ್ನಂ ಮಾಂ ಪಾಹಿ, ನಿನ್ನ ಶರಣಾಗತನಾಗಿದ್ದೇನೆ, ನನ್ನ ರಕ್ಷಣೆ ಮಾಡು ಹರಿಯ. ಹೇಳ್ತಾ ಇದ್ದಾರೆ ಇಹ ಅಂದ್ರೆ ಈ ಸಂಸಾರದಲ್ಲಿ ಚಿರಂ ವ್ರಜಿನ ಅರ್ಥ. ವ್ರಜಿನಗಳು ಅಂದ್ರೆ ಪಾಪಗಳು, ಆ ಪಾಪಗಳಿಂದ ಆರ್ತನಾಗಿದ್ದೇನೆ. ಅರ್ಥ ಆಗಲ್ಲವಾ? ದೊಡ್ಡ ದೊಡ್ಡ ಶಬ್ದಗಳು ಕೇಳ್ತಾ ಇರ್ತೀವಿ, ನೋಡ್ತಾ ಇರ್ತೀವಿ, ನಮ್ಮನೆಯಲ್ಲೇ ಬರ್ತಾ ಇರುತ್ತೆ. ಏನು ಚೆನ್ನಾಗಿರ್ತಾರೆ, ಇದ್ದಕ್ಕಿದ್ದಂಗೆ ಏನೋ ತೊಂದರೆ ಬರುತ್ತೆ, ಏನೋ ತಲೆನೋವು ಏನೋ ಬಂದಿರುತ್ತೆ, ಡಾಕ್ಟರ್ ಹತ್ರ ತಗೊಂಡು ಹೋದ್ರೆ ಸ್ವಲ್ಪ ಸ್ಕ್ಯಾನಿಂಗ್ ಮಾಡಿಸೋಣ ಅಂತ, MRI ಸ್ಕ್ಯಾನಿಂಗೋ CT ಸ್ಕ್ಯಾನಿಂಗೋ ತಲೆದು ಮಾಡಿಸಿ ಅಂತಾರೆ. ನಿಮಗೆ ಅರ್ಥ ಆಗಲ್ಲ, ತಲೆನೋವಿಗೆ CT ಸ್ಕ್ಯಾನಿಂಗ್ ಯಾಕೆ ಅಂತ. ಅದು ಮಾಡಿಸಿದಾಗ ಗೊತ್ತಾಯಿತು ತಲೆಯಲ್ಲಿ ಬ್ಲಾಕೇಜ್ ಇದೆ ಅಂತ. ಅದಕ್ಕವರು ಅಂದ್ರು ಆ ಬ್ಲಾಕೇಜ್ ತೆಗಿಬೇಕಾದ್ರೆ ಎಷ್ಟೋ ಇಲ್ಲ, ಒಂದು 10 ಲಕ್ಷ ಖರ್ಚು ಮಾಡಿದರೆ ಸಾಕು ಅಂದ್ರು. ಅವ್ರು ಹೇಳೋದು 10 ಲಕ್ಷ ಅಂತ ಹೇಳಲ್ಲ, 10 ಲಕ್ಷ ಅಂತ. ಓನ್ಲಿ 10 ಲ್ಯಾಕ್ಸ್ ಇಷ್ಟೇ ಅಂದ್ರು. ಅವಾಗ ನೀವು ಯಪ್ಪ ದುಡ್ಡು ಹೋಯ್ತು, ಆ ಆಪರೇಷನ್ ಒಂದು, ಆ ನೋವೊಂದು, ಆಪರೇಷನ್ ಮಾಡಲಿಕ್ಕೆ ಮೊದಲು ನೋವು, ಆಪರೇಷನ್ ಮಾಡೋ ಕಾಲಕ್ಕೂ ನೋವು, ಆಪರೇಷನ್ ಮಾಡಿದ ಮೇಲೂ ನೋವು, ಸೆಟ್ ಆದ್ರೆ ಸರಿ, ಇಲ್ಲ ಮತ್ತು ರೀ ಆಪರೇಷನ್ ಮಾಡುತ್ತಾರೆ. ತುಂಬಾ ಸಲ ಅವ್ರದೇನು ಹೋಯ್ತು ತಲೆ ನಿಂದ ಅವ್ರದ ನಿಂದೆ, ಒಂದು ಸಲ ಇಲ್ಲ 4 ಸಲ ಮಾಡುತ್ತಾರೆ ಆಪರೇಷನ್. ಅದಕ್ಕೇನಂತೆ ಅವರಿಗೇನಂತ ಚಿಂತೆ ಇರಲ್ಲ, ಯೋಗಿಗಳಂತೆ ನಿರ್ವಿಕಾರವಾಗಿರ್ತಾರೆ. ಮೊನ್ನೆ ಯಾರೋ ಹೇಳಿದ್ರು ತಲೆ ಬುರುಡೆ ಒಡೆದು ಅವರಿಗೆ ಆಪರೇಷನ್ ಮಾಡಿದ್ದಾರೆ, ಮಾಡಿದ 1 ತಿಂಗಳಿಗೆ ಮತ್ತು ಹೇಳಿದ್ದಾರೆ ಸ್ವಲ್ಪ ಅವಾಗ ಸರಿಯಾಗಿಲ್ಲ ಇನ್ನೊಂದ್ಸಲ ಮಾಡ್ತೇವೆ. ಏನು ಪಾತ್ರೆಯ ತಿಕ್ಕಲಿಕ್ಕೆ? ಮತ್ತು ಇನ್ನೊಮ್ಮೆ ತಲೆ ಒಡೆದು ಮತ್ತ ಅಲ್ಲಿ ಒಳಗೆ ರಿಪೇರ್ ಮಾಡಿದ್ದು, 8 ಲಕ್ಷ ಖರ್ಚು. ಅವಾಗ ನೋಡಿದ್ರೆ ಆ ದುಃಖ ಪಡುವವರನ್ನು ನೋಡಿದರೆ ಯಪ್ಪ ಅಂತ ಅಳತಾರಲ್ಲ, ಇದು
ಪಾಪಗಳ ಫಲ. ಈ ಪಾಪಗಳಿಂದಾಗಿ ನಮಗೆ ದುಃಖಗಳು ಬರ್ತಾ ಇದೆ. ಈ ದುಃಖಗಳಿಂದ ಆರ್ತರಾಗ್ತಾ ಇದ್ದೇವೆ. ವ್ರಜಿನಾರ್ಥ, ನಾನು ಈ ಪಾಪಗಳಿಂದ ದುಃಖ ಪಟ್ಟಿದ್ದೇನೆ ಹರಿಯೇ. ತಪ್ಯಮಾನ ಅನುತಾಪೈಹಿ, ನಾನಾ ನಾನಾ ತಾಪಗಳಿಂದ ತಪಿಸಿ ಹೋಗಿದ್ದೇನೆ. ಅಂದ್ರೆ ಏನು ನಾನಾ ತಾಪಗಳು ಅಂದ್ರೆ ಏನು? ಅನುತಾಪಗಳು ಅಂದ್ರೆ ಏನು? ಅಂದರೆ ನಾನಾ ರೀತಿಯಾದ ಮಾನಸಿಕ ತೊಂದರೆ, ದುಡ್ಡಿನಿಂದ ತೊಂದರೆ, ದುಡ್ಡಿಲ್ಲ ದುಡ್ಡಿಲ್ಲದ್ದರಿಂದ ತೊಂದರೆ. ಎಲ್ಲಿಗೆ ಪರ್ಯವಸಾನ? ಮನಸ್ಸಿಗೆ. ಹೌದಾನೆ? ಆರೋಗ್ಯ ಇಲ್ಲ ತೊಂದರೆ, ಅದರಿಂದ ಎಲ್ಲಿಗೆ ಪರ್ಯವಸಾನ? ಮನಸ್ಸಿಗೆ. ನಮ್ಮವರು ಚೆನ್ನಾಗಿಲ್ಲ, ನಮ್ಮ ಮಾತು ಕೇಳಲ್ಲ, ನಮ್ಮವರು ಚೆನ್ನಾಗಿಲ್ಲ ನಮ್ಮ ಮಾತು ಕೇಳಲ್ಲ, ಪರ್ಯವಸಾನ ಮನಸ್ಸಿಗೆ. ಒಟ್ಟಾರೆ ತಾಪ ಮನಸ್ಸಿನಲ್ಲಿ ಬೆಂದು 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 ಹೋಗ್ತಾ ಇರೋದು. ಇದನ್ನ ಅನುತಾಪೈಹಿ, ಈ ತಾಪಗಳಿಂದ ಕುದ್ದು ಹೋಗೋದು ಅಂದ್ರು. ಇದರಿಂದ ಉರುಪೃಚ್ಛರೇ ಅಲಬ್ಧ ಶಾಂತಿ. ಅಂದ್ರೆ ಇದು ಹೇಗಿದೆ ಈ ಸಂಸಾರ ಅಂದ್ರೆ ಹೇಳ್ತಾರೆ, ಎಷ್ಟು ನಾನು ಅದರ ಹತ್ತಿರ ಹೋಗ್ತೇನೆ ನನಗೆ ತೃಷೆ ಅಡಗತಾ ಇಲ್ಲ, ತೃಷೆ ಅಡಗತಾ ಇಲ್ಲ. ಆದ್ದರಿಂದ ತುಂಬಾ ಕಷ್ಟಗಳಲ್ಲೇ ಸಿಕ್ಕಾಕೊಳ್ತಾ ಇದ್ದೇನೆ. ಏನು ಮುಟ್ಲಿಕ್ಕೆ ಹೋದ್ರೂ ಏನೋ ಎಡವಟ್ಟಾಗ್ತಾ ಇರುತ್ತೆ. ಅದರಲ್ಲಿ ಅಲಬ್ಧ ಶಾಂತಿ, ನನಗೆ ಮನಸ್ಸಿಗೆ ಶಾಂತಿಯೇ ಇಲ್ಲ. ಆದ್ದರಿಂದ ಕಥಂಚಿತ್, ಯಾವ ರೀತಿಯಲ್ಲೂ ನನ್ನ ಮನಸ್ಸಿಗೆ ಶಾಂತಿಯೇ ಕಾಣತಾ ಇಲ್ಲ. ದುಡ್ಡು ಇಲ್ಲದವರ ಆಲೋಚನೆ, ದುಡ್ಡಿದ್ದವರು ಚೆನ್ನಾಗಿರ್ತಾರೆ. ದುಡ್ಡಿದ್ದವರ ಆಲೋಚನೆ ದುಡ್ಡಿಲ್ಲದಿದ್ರೇನೆ ಚೆನ್ನಾಗಿರುತ್ತೆ, ಅದವರ ಹತ್ತಿರ ಹೋದಾಗ ಗೊತ್ತಾಗುತ್ತೆ. ದುಡ್ಡು ಇಲ್ಲದ್ದಕ್ಕೆ ಇವನಿಗೆ ಫೆಸಿಲಿಟಿ ಕಡಿಮೆ, ದುಡ್ಡಿಲ್ಲ ಎಂಬ ದುಃಖ ಒಂದೇ, ಫೆಸಿಲಿಟಿ ಕಡಿಮೆ. ಇದ್ದಿದ್ದರಲ್ಲೇ ಒಂದು ಅನ್ನ ಸಾರು ತಿಂತಾನೆ ಮಲಗ್ತಾನೆ, ಕಣ್ಣು ತುಂಬಾ ನಿದ್ದೆ ಬರುತ್ತೆ. ದುಡ್ಡು ಜಾಸ್ತಿ ಆಗಿಬಿಟ್ರೆ ಅದನ್ನು ಎಲ್ಲಿ ಬಚ್ಚಿಡಬೇಕೋ ಗೊತ್ತಿಲ್ಲ, ಎಲ್ಲಿ ಬಚ್ಚಿಟ್ರು ಹುಡುಕೋರು ಬಂದೇ ಬರ್ತಾ ಇರುತ್ತೆ. ಹೌದಾನೆ? ಎಲ್ಲಿ ಬಚ್ಚಿಟ್ರು ಹುಡುಕೋರು. ಮೊನ್ನೆ ಎಲ್ಲ ದೊಡ್ಡ ರಾವಣ ಯುದ್ಧ ನಡೀತಲ್ಲ ಮೋದಿಯವರದು, 500,000 ಎಲ್ಲ ತೆಗೆದು ಬಿಟ್ಟ ಕೂಡಲೇ, ಕಟ್ ಮಾಡಿದ ಕೂಡಲೇ, ನೋಟು ಚೇಂಜ್ ಮಾಡಿದ ಕೂಡಲೇ, ಎಷ್ಟೆಷ್ಟು ಕಡೆ 1,000 ರೂಪಾಯಿಗಳ ಕಟ್ಟುಗಳು ಮೂಟೆ ಮೂಟೆ ರೋಡ್ ಅಲ್ಲಿ ಎಸೆದು ಹೋಗಿದ್ದಾರೆ. 1,000 ರೂಪಾಯಿ ಕೊಡಲಿಕ್ಕೆ ಒದ್ದಾಡ್ತಿರಲ್ಲ ಅಂತಹದ್ದು ಆ ನೋಟುಗಳನ್ನ. ಬಹಳ ಜನ ಹೇಳಿದ್ರು, ಅಯ್ಯೋ ನಮ್ಮ ಕಣ್ಣು ಮುಂದೆ ಮೂಟೆ ಎಸೆದು ಹೋಗ್ತಾ ಇದ್ದಾರೆ. ಯಾಕೆ? ಆ ಮೂಟೆ ಕೆಲಸಕ್ಕೆ ಬರಲ್ಲ, ನೋಟೆ ಕೆಲಸಕ್ಕೆ ಬರಲ್ಲ. ಅದು ಒಳಗಿದ್ರೆ ಪ್ರಾಣಕ್ಕೆ ಬರುತ್ತೆ. ಇಲ್ಲಿಂದ ಬಂತು ಈ ಮೂಟೆ ನಿನಗೆ ಅಂತ. ಎಷ್ಟು ನೋಡಿ, ಅವಾಗ ಮೋದಿ ಸರ್ಕಾರ ಮಾಡಿದ ಇದಕ್ಕೆ ಏನೂ ದುಃಖ ಇಲ್ಲದೆ ಇರುವವ ಯಾರು? ದುಡ್ಡಿಲ್ಲದವರು ಪ್ರಶಾಂತವಾಗಿದ್ರು. ಏನು ಬೇಕಾದ್ರೂ ಮಾಡ್ಕೊಳ್ಳಯ್ಯ ಅವರಂದ್ರು. 1,000 ರೂಪಾಯಿ ನೋಟು, 500 ರೂಪಾಯಿ ನೋಟು ಇಷ್ಟರೊಳಗೆ ಚೇಂಜ್ ಮಾಡಿಕೊಳ್ಳಿ, ಇಲ್ಲ ಅಂದ್ರೆ ಅವೆಲ್ಲ ಕೂಡ ನಿಂತು ಹೋಗುತ್ತೆ. ಅವೆಲ್ಲ ದುಡ್ಡೇ ಇಲ್ಲ, ಚೇಂಜ್ ಮಾಡೋದಲ್ಲಿ ಬಂತು. ಇರೋದೇ 100 150 ಇಟ್ಕೊಂಡಿದ್ರು, ಸ್ವಲ್ಪ ಇತ್ತು, ಅದೇನೋ ಹಾಕಿದ್ರಪ್ಪ, ಮುಗದೆ ಹೋಯಿತು ಗೋವಿಂದ ಅಂತ ಕೂತರು. ಅವರು ತಿನ್ನೋ ಗೊಡ್ಸಾರನ್ನ ತಿಂದುಕೊಂಡು ಸಂತೋಷವಾಗಿದ್ರು. ಯಾರೇನು ಮಾಡಿದ್ರು ಅವ್ರಿಗೇನಿಲ್ಲ. ದುಡ್ಡಿದ್ರೆ ಎಲ್ಲಿ ಓಡಬೇಕು, ಎಲ್ಲಿ ಬಚ್ಚಿಡಬೇಕು, ಆ 1,000ನ ಈ 2,000 ಹೇಗೆ ಮಾಡಬೇಕು, ಹೊಸ 2,000 ಹಳೆ 1,000 ಹೊಸ 2,000 ಹೇಗೆ ಮಾಡಬೇಕು. ಅವರ ಒಬ್ಬೊಬ್ಬರಿಗೆ ಸ್ವಲ್ಪ ಕೊಡ್ತಾ ಇದ್ರು, ಅದು ಐಡಿ ತಗೊಂಡು ಹೋದ್ರೆ.
ಅದಕ್ಕೆ ನಾನಾ ಜನರ ಕಾಲಿಡಿದು ಅವರವರ ಐಡಿಗಳ ಮೂಲಕ ನಮ್ಮ ದುಡ್ಡನ್ನು ಕಳಿಸಿ ಆ ಈ ದುಡ್ಡನ್ನು ಕನ್ವರ್ಟ್ ಮಾಡಿಸಿ ಒಳಗಿಟ್ಟುಕೊಂಡ್ರೆ ಮತ್ತು ಹದ್ದುಗಳಂತೆ ಬಂದು ಕೂತು ಈ ದುಡ್ಡೆಲ್ಲಿಂದ ಬಂತು ಅಂತ ಕೇಳಿ ಹೊತ್ಕೊಂಡೇ ಹೋದ್ರು. ಒಟ್ಟಾರೆ ಇವತ್ತೇ ದುಃಖ ದುಃಖ ದುಃಖ. ಬೇಡಪ್ಪ ನಮ್ಮ ಇಂಡಿಯಾದಲ್ಲಿ ಇಟ್ಟುಕೊಂಡ್ರೆ ಇವರ ಕಾಟ ಅಂತ ಯಾ ಸ್ವಿಸ್ ಬ್ಯಾಂಕ್ ಅಲ್ಲಿ ಇಟ್ಟುಕೊಂಡ್ರೆ ಅಲ್ಲಿಗೂ ಹೋಗಿ ಅಲ್ಲಿದು ಪಟ್ಟಿ ತೆಗೆದು ನಿಮ್ದು ಎಷ್ಟಿದೆ ಅಂತ ಎಲ್ಲಿ ಬಂತು? ದುಡ್ಡಿದ್ದರೂ ಚಿಂತೆ, ರೊಕ್ಕ ಇಲ್ಲದಿದ್ದರೂ ಚಿಂತೆ ಅಂದ್ರು. ಆದರೆ ಇದ್ರೆ ಇರುವ ಚಿಂತೆಕ್ಕಿಂತ ಇಲ್ಲದಿರುವ ಚಿಂತೆ ಬಹಳ ಕಡಿಮೆ ಅಂದ್ರು. ಅದಕ್ಕಂದ್ರು ಸ್ವಾಮಿ ಇದರಲ್ಲಿ ಶಾಂತಿ ಎಂಬುದು ಸಿಗಲ್ಲ ಹರಿಯೇ. ಆದ ಕಾರಣ ಶರಣದ ಸಮುಪೇತಃ ತತ್ಪದಾಬ್ಜಂ ಪರಾತ್ಮನ್ ಅಭಯಂ ಋತಂ ಅಶೋಕಂ. ನಿನ್ನ ಪಾದ ಎಂಥದ್ದು ಅಂದ್ರೆ ಅಭಯ ಕೊಡುವಂತಹದ್ದು, ಭಯ ಕೊಡುವಂತಹದ್ದಲ್ಲ. ಸಂಸಾರ ಭಯ ಕೊಡುತ್ತೆ, ನೀನು ಅಭಯ ಕೊಡುತ್ತೀಯ. ಅಷ್ಟೇ ಅಲ್ಲ, ವಿಶೇಷವಾಗಿ ಅಮೃತಂ ಸಾವಿಲ್ಲಂತೆ ಮಾಡುವತ್ತೆ. ಇದು ಸಾವು ತರುತ್ತೆ, ನೀನು ಸಾವು ಕಳೀತೀಯ. ಅಷ್ಟೇ ಅಲ್ಲ, ನಿನ್ನ ಹತ್ತಿರ ಬಂದರೆ ನನ್ನ ಶೋಕವೆಲ್ಲ ಹೋಗಿಬಿಡುತ್ತೆ. ಸಂಸಾರದಲ್ಲಿದ್ರೆ ಶೋಕ ಬೆಳೆಯುತ್ತೆ, ಅದಕ್ಕೆ ಈ ಶೋಕ ಹೋಗಲಿಕ್ಕೆ ನಿನ್ನ ಪಾದವನ್ನು ನಾನು ಶರಣಾಗತನಾಗ್ತಾ ಇದ್ದೇನೆ. ಹರಿಯೇ ಪಾಹಿಮಾನ್ ಆಪನ್ನಂ ಈಶ, ಶರಣಾಗತನಾದ ನನ್ನನ್ನು ರಕ್ಷಣೆ ಮಾಡು ಹರಿಯೇ ಅಂತ ಮುಚುಕುಂದ ಮಹಾರಾಜ ಸ್ತೋತ್ರ ಮಾಡಿದ. ನಂತರ ಭಗವಂತ ಹೇಳ್ತಾನೆ, ಸಾರ್ವಭೌಮ ಮಹಾರಾಜ ಮತಿಸ್ತೆ ವಿಮಲೋರ್ಜಿತ ವರೈಹಿ ಪ್ರಲೋಭಿತಸ್ಯಾಪಿ ನ ಕಾಮೈಹಿ ವಿಹತಾಯತಃ. ಹೇ ರಾಜ, ಸಾರ್ವಭೌಮ ಮಹಾರಾಜ ಎರಡು ಶಬ್ದಗಳಾಗ್ತಾ ಇದ್ದಾರೆ. ಅಂದರೆ ನೀನು ಬರೇ ಮಹಾರಾಜ ಮಾತ್ರ ಅಲ್ಲ, ಸಾರ್ವಭೌಮ, ಇಡೀ ಭೂಮಂಡಲಕ್ಕೆ ಅಧಿಪತಿ ನೀನು. ಅಂಥವ ನಿನ್ನ ಬುದ್ಧಿ ಹೇಗಿದೆ ಅಂದರೆ ನೋಡಿ, 10 ಕೋಟಿ ಇದೆ ಆಸ್ತಿ, 100 ಕೋಟಿ ಇದೆ, 11 ಕೋಟಿ ಬರುತ್ತೆ, ಬೇಕಾ ಬೇಡವಾ ಅಂತ ಕೇಳಿದ್ರು. ಬೇಡ ಅಂತ ಯಾರು ಹೇಳ್ತಾರ? 100 ಕೋಟಿ ಇದೆ, ಇನ್ನೊಂದು ಯಾಕೆ ಬರಲಿ? ಸರಿ, ಅದು 1000 ಕೋಟಿ ಆಯಿತು, 11 ಕೋಟಿ ಕೊಡಿ ಎಂದು ಕೂಡ ಬೇಕು ಅಂಬುದು ಬಿಟ್ಟು ಬೇಡ ಅಂಬುದು ಬರಲೇ ಇಲ್ಲ ನಮ್ಮಲ್ಲಿ. ಅದನ್ನು ಹೇಳ್ತಾ ಇದ್ದಾರೆ, ಹೇ ರಾಜ ನೀನು ದೊಡ್ಡ ಸಾಮ್ರಾಜ್ಯಾಧಿಪತಿ, ನಿನಗೆಷ್ಟು ಆಸೆ ಇರಬೇಕು? ಒಂದು ಆಸೆ ಇಲ್ಲ. ನಿನ್ನ ಮತಿ ವಿಮಲ, ಮಲ ಇಲ್ಲದ್ದು, ಯಾವ ಆಶೆಯ ಮಲ ಇಲ್ಲ. ಆದ್ದರಿಂದಲೇ ಊರ್ಜಿತ, ಒಳ್ಳೆ ಸ್ವಚ್ಛವಾಗಿದೆ, ಚೆನ್ನಾಗಿದೆ. ವರ ಯಾಕೆ ನಿನ್ನ ಬುದ್ಧಿ ಚೆನ್ನಾಗಿದೆ ಅಂದ್ರೆ, ವರೈಹಿ ಪ್ರಲೋಭಿತಸ್ಯಾಪಿ, ನಿನಗೆ ನಾನಾ ವರಗಳ ಪ್ರಲೋಭನೆ ಕೊಟ್ಟೆ. ಅದು ಬೇಕಾ ಇದು ಬೇಕಾ ಇದು ಬೇಕಾ ಅಂತ ಕೇಳಿದರೆ, ನ ಕಾಮೈಹಿ ವಿಹತಾಯತಃ, ನಿನ್ನ ಬುದ್ಧಿ ಈ ಕಾಮನೆಗಳಿಂದ ಅದು ಮಾರ್ಪಾಡುಗೊಂಡಿಲ್ಲ. ಅಂದರೆ ಒಂದೇ, ನೀನೇ ಬೇಕು ಹರಿಯೇ, ನೀನೇ ಬೇಕು ಹರಿಯೇ ಅಂತಿದ್ದೀಯಲ್ವಾ, ಆದ್ದರಿಂದ ನಿನ್ನ ಬುದ್ಧಿಯನ್ನು ನೋಡಿ ನಾನು ಮೆಚ್ಚಿದ್ದೇನೆ. ಪ್ರಲೋಭಿತೋ ವರೈರ್ಯತ್ ತ್ವಂ ಅಪ್ರಮಾದಾಯ ವಿದ್ಧಿತತ್ ನಧೀಹಿ ಮಯ್ಯೇಕಾಂತ ಭಕ್ತಾನಾಂ ಆಶೀರ್ಭಿಹಿ ವಿದ್ಯತೆ ಕ್ವಚಿತ್. ಅವಾಗೆ ಹೇಳುತ್ತಾ ಇದ್ದಾನೆ ಭಗವಂತ. ಅಲ್ಲ, ಈ ಮುಚುಕುಂದ ಮಹಾರಾಜನಿಗೆ ಇಷ್ಟು ವರಗಳನ್ನು ಕೊಡ್ತೀನಿ ಅಂತ ಹೇಳಿದ್ರು ಕೂಡ ಬುದ್ಧಿ ಯಾಕೆ ಅದು ಬೇಕು ಇದು ಬೇಕು ಅಂತ ಹೋಗಿಲ್ಲ? ಯಾವುದು ಬೇಡ ಅಂತ ಯಾಕಿದೆ ಅಂದ್ರೆ ಹೇಳ್ತಾ ಇದ್ದಾರೆ, ಏಕಾಂತ ಭಕ್ತಾನ, ನನ್ನಲ್ಲೇ ಏಕಾಂತ ಭಕ್ತರು ಅಂದ್ರೆ ನಾನೇ ಬೇಕು ಅಂತ ಯಾರಿರ್ತಾರೆ, ಅಂಥ ಏಕಾಂತ ಭಕ್ತರಿಗೆ ನಧೀಹಿ ಭಿದ್ಯತೆ ಕ್ವಚಿತ್ ಆಶೀರ್ಭಿಹಿ, ಅಂದರೆ ನಾನಾ ರೀತಿಯಾದ ವರಗಳು ಕಾಮನೆಗಳಿಂದ ಅವರ ಬುದ್ಧಿ ಕೆಡಲ್ಲ. ಅದಕ್ಕೆ ಹೇಳ್ತಾರೆ, ಸರಿ, ಆತನಿಗೆ ವರ ಕೊಟ್ರೆ ಒಳ್ಳೆದೋ ಅಲ್ವೋ ಕೆಟ್ಟದೋ?
ವರಗಳನ್ನು ಬೇಡಿದರೆ ಕೆಟ್ಟದು, ದೇವರೇ ಬೇಡಿದರೆ ಒಳ್ಳೆಯದು, ದೇವರೇ ಬೇಕು ಅಂದರೆ ಒಳ್ಳೆಯದು. ಸರಿ, ಆತನು ತನ್ನ ಪಾಡಿಗೆ ತಾನಿದ್ದ ಅಂತಹ ಕಾಲಕ್ಕೆ ವರಗಳನ್ನು ಕೊಡ್ತೇನೆ ಅಂತ ಪ್ರಲೋಭನ ಬೇರೆ ಹಾಕೋದು. ಹಾ ಬೇಕಾ ಅಂತ, ಯಾಕಯ್ಯ ನೀನ್ ಮಾಡಿದ್ಯಾ ದೇವ್ರನ್ನ ಕೇಳಿದರೆ. ಪ್ರಲೋಭಿತೋ ವರೈರ್ ಯತತ್ವ ಅಪ್ರಮಾದಾಯ ವಿದ್ಯತ್. ಅಂದರೆ ನಾನು ಯಾಕೆ ಇದು ಇಟ್ಟೇನೆ ನಿನ್ನ ಮುಂದೆ ಅಂದರೆ ಅದನ್ನ ಬೇಡತೀಯ ಇಲ್ಲವ? ನಾನು ವರ ಕೇಳು ಅಂತ ಹೇಳಿದಾಗ ವರ ಕೇಳತೀಯ ಇಲ್ಲವ? ಅದನ್ನು ಪರೀಕ್ಷಾ ಮಾಡಲಿಕ್ಕೆ ಮಾಡಿದೆ. ಅವಾಗಂದ್ರು ಅಯ್ಯ ವರ ಬೇಡಬೇಕೆಂಬ ಬುದ್ಧಿಯಾಗಲಿ ವರ ಬೇಡಬಾರದೆಂಬ ಬುದ್ಧಿಯಾಗಲಿ ಕೊಡೋದ್ಯಾರು, ನೀನೋ ಇನ್ಯಾರು? ಅವಾಗಂದ್ರು ಹೊರಗೆ ವರಗಳನ್ನು ಕೊಡ್ತೀನಿ ಅಂತ ಹೇಳಿದ್ದು ನೀನೇ, ಮುಚುಕುಂದ ಮಹಾರಾಜನ ಒಳಗಿದ್ದು ವರ ಬೇಡಬೇಡ ಅಂತ ಬುದ್ಧಿ ಕೊಟ್ಟದ್ದು ನೀನೇ, ಮತ್ತೆ ಪರೀಕ್ಷೆ ಇಟ್ಟದ್ದು ನೀನೇ, ಪಾಸ್ ಮಾಡಿಸಿದ್ದು ನೀನೇ. ಅದಕ್ಕೆ ಹೇಳ್ತಾ ಇದ್ದಾರೆ, ಹೇ ಮುಚುಕುಂದ ಮಹಾರಾಜ, ನಿನ್ನ ವಿಶೇಷವಾದ ಬುದ್ಧಿ ಜಗತ್ತಿಗೆ ಗೊತ್ತಾಗಲಿ ಅಂತ ಈ ರೀತಿ ಪರೀಕ್ಷೆ ಮಾಡಿದೆ. ಆದರೆ ನಿನಗೆ ಈ ವರಗಳ ಮೇಲೆ ಚೂರೂ ಆಸೆ ಇಲ್ಲ ಅಂತ ನನಗೆ ಚೆನ್ನಾಗಿ ಗೊತ್ತು. ಪಕ್ಕದಲ್ಲಿ ಇದ್ರ ಗೊತ್ತಾಗ್ಬೇಕಲ್ಲ, ನೀವು ದೇವರ ಮುಂದೆ ನಿಂತ್ಕೊಂಡು ಏನೇನು ಬೇಡಿದ್ದೀರೋ ಪಕ್ಕದವ್ರು ಗೊತ್ತಾಗುತ್ತಾ? ಒಳಗೆ ಗೊತ್ತಾಗಲ್ಲ, ಏನೂ ಬೇಡಿಲ್ಲ ಅದು ಗೊತ್ತಾಗತ್ತಾ? ಗೊತ್ತಾಗಲ್ಲಲ್ವಾ. ಇನ್ನೊಬ್ಬರಿಗೆ ಗೊತ್ತಾಗಬೇಕಾದ್ರೆ ಗೊತ್ತಾಗುವಂತೆ ಮಾಡುವ ರೀತಿಯಲ್ಲಿ ಭಗವಂತ ಕೇಳಿದ, ವರ ಬೇಕಾ ಬೇಡ ಅಂತ ಹೇಳೋದರಿಂದ ಇವರಿಗೆ ವರದ ಮೇಲೆ ಆಸೆ ಇಲ್ಲ ಅಂತ ತೋರಿಕೊಟ್ಟ. ನಂತರ ಮುಂದೆ ಹೇಳ್ತಾ ಇದ್ದಾರೆ, ಜ್ಞಾನಿನಾಂ ಏಕಭಕ್ತಾನಾಂ ಪ್ರಾಣಾಯಾಮಾದಿ ಬಿರ್ಮನಃ ನ ಕ್ಷೀಣವಾಸನಂ ರಾಜನ್ನ ದೃಶ್ಯತೆ ಕ್ವಚಿದುತ್ಥಿತಂ. ಹೇಳುತ್ತಾರೆ, ಜ್ಞಾನಿಗಳಿಗೆ ಭಗವಂತನ ಭಕ್ತರಾದವರಿಗೆ ಪ್ರಾಣಾಯಾಮಾದಿಭಿ ಮನಃ, ನಮ್ಮ ಮನಸ್ಸಿದೆ ಏನು ಮುಂದೆ ಕಾಣಿಸಿದ್ರೂ ಬೇಕು ಬೇಕು ಅಂತ ಓಡುತ್ತೆ, ದೊಡ್ಡವರಿಗೆ ಓಡಲ್ಲ ಅಂದ್ರೆ ಯಾಕೆ? ಸದಾ ಪ್ರಾಣಾಯಾಮವನ್ನ ಮಾಡುತ್ತಾ ಬರುತ್ತಾರೆ. ಪ್ರಾಣಾಯಾಮವನ್ನ ಸದಾ ಮಾಡೋದರಿಂದ ಮನಸ್ಸಿನ ಚಾಂಚಲ್ಯ ದೋಷ ಹೋಗಿಬಿಡುತ್ತೆ. ಮನಸ್ಸು ತುಂಬಾ ಚಂಚರ ಆಗಿದ್ರೆ ಪ್ರಾಣಾಯಾಮ ಅಭ್ಯಾಸ ಮಾಡಿ ಎಂದು, ಪ್ರಾಣಾಯಾಮ ಅಭ್ಯಾಸ ಮಾಡಿದರೆ ನಮ್ಮ ಮನಸ್ಸಿನ ಚಾಂಚಲ್ಯವೆಲ್ಲ ಹೋಗಿಬಿಡುತ್ತೆ. ಏಕಾಂತ ಭಕ್ತರಾದವರು ಅವರು ಪ್ರಾಣಾಯಾಮಾದಿಭಿ ವಿಶೇಷವಾಗಿರತಕ್ಕಂತಹ ಪ್ರಾಣಾಯಾಮಾದಿಗಳಿಂದ ಕ್ಷೀಣವಾಸನಂ, ಈ ಶಬ್ದ ಅರ್ಥ ಆಗ್ಬೇಕು ಏನು? ಒಂದು ಸಲ ಒಂದು ಪದಾರ್ಥ ನೋಡಿದವು, ನೋಡಿದರೆ ಅದರ ವಾಸನೆ, ವಾಸನೆ ಅಂದ್ರೆ ಈ ವಾಸನ ಅಲ್ಲ ಸಂಸ್ಕಾರ ಅರ್ಥ ಆಗಬೇಕಾದ್ರೆ, ಮನೆಯಲ್ಲಿ ಹಳೇ ಕಾಲದ ದೊಡ್ಡ ಟಿವಿ ಇತ್ತು, ಅದು ತುಂಬಾ ದೊಡ್ಡದಿತ್ತಲ್ಲ ಅಂತ ಟಿವಿ ಇತ್ತು, ನಡೀತಾ ಇತ್ತು, ಚೆನ್ನಾಗೆ ಕಾಣ್ತಾ ಇತ್ತು ಅದರಲ್ಲ. ಆದರೆ ಅಡ್ವರ್ಟೈಸ್ಮೆಂಟ್ ಅಲ್ಲಿ ಸ್ಲಿಮ್ ಆಗಿರುವ ಟಿವಿ ಕಾಣಿಸ್ತು, ಸ್ಲಿಮ್ ಆಗಿರುವ ಟಿವಿ ಕಾಣಿಸ್ತು. ಕಾಣಿಸಿದ ಕೂಡಲೇ ಎದುರಿಗೇನೋ ತಪ್ಪೆಯೋ ಹೋಗ್ತಾ ಇದೆ, ಆ ತರ ಸುಮ್ಮನೆ ನೋಡಿ ಸುಮ್ಮನೆ ಇರ್ತಾರ, ಅದರ ಪ್ರಿಂಟ್ ತಲೆಯಲ್ಲಿ ಬರುತ್ತಲ್ಲ, ಯಾವುದನ್ನ ನೋಡ್ತೀರೋ ಅದರ ಪ್ರಿಂಟ್ ತಲೆಯಲ್ಲಿ ಬರುತ್ತಲ್ಲ, ಆ ಪ್ರಿಂಟ್ ಬರೋದನ್ನ ವಾಸನಾ ಅಂದ್ರು. ಒಂದು ಸಲ ನೋಡಿದರೆ ಅದರ ಪ್ರಿಂಟ್ ತಲೆಯಲ್ಲಿ ಬರುತ್ತೆ, ಬಂದ ಕೂಡಲೇ ಅದರ ತಿಳುವಳಿಕೆ ಬರುತ್ತಲ್ಲ, ಬಂದ ಕೂಡಲೇ ಏನು ಬರುತ್ತೆ, ಆ ಟಿವಿ ನಮ್ಮ ಮನೆಯಲ್ಲಿ ಇಲ್ಲ, ಆ ಟಿವಿ ಚೆನ್ನಾಗಿದೆ, ಅದನ್ನ ನೋಡಿದ ಕೂಡಲೇ ಅದರ ಡೀಟೇಲ್ಸ್ ಎಲ್ಲ ತಲೆಯಲ್ಲಿ ಬಂತು. ಬಂದ ಕೂಡಲೇ ಪ್ರವಚನದಲ್ಲಿ ಡೀಟೇಲ್ಸ್ ಎಲ್ಲ ಬರುತ್ತೆ, ಪ್ರವಚನದಲ್ಲಿ ತುಂಬಾ ಡೀಟೇಲ್ಸ್ ಬರುತ್ತೆ, ಆದರೆ ಅದು ಉಳಿಯಲ್ಲ, ಉಳಿಯಲ್ಲ. ಒಂದು ವಸ್ತು ಬೇಕಾಗಿದ್ರೆ ಅದು ನೋಡಿದರೆ ಡೀಟೇಲ್ಸ್ ಒಂದು ಸಲ ನೋಡಿದ ಕೂಡಲೇ ಉಳಿಯುತ್ತೆ. ಅದ್ಯಾಕೋ ಟಿವಿಯಲ್ಲಿ, ಟಿವಿ ನೋಡಿದರು ಹೊಸ ಸ್ಟೈಲ್ ಟಿವಿ,
ನೋಡಿದ ಕೂಡಲೇ ಥಟ್ ಅಂತ ತಲೆಯಲ್ಲಿ ಉಳಿಯಿತು. ಏನು ಒಂದೇ ಸಲ ಅವನ ಅಡ್ವರ್ಟೈಸ್ಮೆಂಟ್ ಕೊಡುವಾಗ ಫ್ಲಾಶ್ ತರ ಕೊಟ್ಟು ಹೋಗ್ತಾನೆ, ಹೌದಾ? ಅದು ಕೊಡ್ತಾನೆ ಏನಂತ, ಈ ಡೇಟ್ ಇಂದ ಈ ಡೇಟ್ ಒಳಗೆ ತಗೊಂಡ್ರೆ 10,000 ಕಡಿಮೆ ಅಂತ ಕೊಟ್ಟಿರ್ತಾನೆ. ಹೊಸ ಮಾಡಲು ಇವಾಗ ರಿಲೀಸ್ ಮಾಡಿದೀವಿ, 10,000 ಕಡಿಮೆ ಈಗ ತಗೊಳ್ಳಿ. ಅದು ಟಕ್ ಅಂತ ಬಂದು ಹೋಯಿತು, ಒಂದು ಗಂಟೆವರೆಗೆ ಬರಲೇ ಇಲ್ಲ, ಚೇಂಜೇ ಆಯ್ತಲ್ಲ ಬೇರೆ ಪ್ರೋಗ್ರಾಮ್, ಅಡ್ವರ್ಟೈಸ್ಮೆಂಟ್ ಬರ್ತಾ ಇಲ್ಲ. ಅದರೊಳಗೆ ಅದನ್ನ ನೋಡಿ ಗ್ರಾಸ್ಪ್ ಮಾಡಿಕೊಂಡು ಆ ನಂಬರ್ ಗುರುತಿಟ್ಟುಕೊಂಡು ಆದಷ್ಟು ಬರಕೊಂಡು ಇನ್ನೊಬ್ಬರಿಗೆ ಫೋನ್ ಮಾಡಿ ತೆಳಕೊಂಡು ಪ್ರಯತ್ನ ಮಾಡಿ ಟಿವಿ ಬರಲೇಬೇಕು ಮನೆಗೆ. ಇದಕ್ಕೆ ಕಾರಣ ಯಾವುದಾಯಿತು? ನೋಡಿದ್ದು ಕಾರಣ ಆಯಿತು. ಇಷ್ಟು ಕಾಲ ನೋಡಿಲ್ಲ, ಸುಮ್ಮನೆ ಇದ್ರು, ಟಚ್ ಬಂತು, ಬೇಕು ಅಂತ ಶುರುವಾಯಿತು. ಅದಕ್ಕೆ ಈ ಮನಸ್ಸಿಗೆ ಎಷ್ಟು ಟಚ್ ಇದೆ ಅಂದ್ರೆ ಜನ್ಮ ಜನ್ಮಗಳ ವಾಸನೆ. ಎಷ್ಟು ಜನರನ್ನ ನೋಡಿದ್ವು, ನೋಡಿದಾಗೆಲ್ಲ ಕ್ಯಾಮೆರಾ ಕ್ಲಿಕ್ ಆಗಿದಂತೆ ಒಳಗೆ ಪ್ರಿಂಟ್ ಬಿಡುತ್ತಲ್ಲ, ಆ ತರ ಮನೆ ಮನಸ್ಸಿನಲ್ಲಿ ಬಿದ್ದು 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 ಅದರಿಂದ ಏನಾಗುತ್ತೆ, ಬರೋದೊಂದೇ ಪ್ರಿಂಟ್. ಯಾವುದು? ಬೇಕು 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 ಎಂಬ ಪ್ರಿಂಟ್ ಬರ್ತಾ ಇದೆ. ಅದಕ್ಕೆ ಹೇಳ್ತಾ ಇದ್ದಾರೆ ವಿಷಯ ಕ್ಷೀಣವಾಸನಂ. ಈ ಒಳಗಿರತಕ್ಕಂಥ ಮನಸ್ಸಿನ ಪದರಗಳು ಪದರ ಪದರವಾಗಿ ಎಷ್ಟೋ ಜನ್ಮಗಳಿಂದ ಈ ಮನಸ್ಸಿನಲ್ಲಿ ಪ್ರಿಂಟ್ ಆದ ನಾನಾ ಬಯಕೆಗಳೇನಿವೆ ಅದನ್ನ ವಾಸನೆಗಳು ಅಂದ್ರು. ಆ ವಾಸನೆಗಳನ್ನ ಈ ಪ್ರಾಣಾಯಾಮದಿಂದ ಕಳ್ಕೊಳ್ಳುತ್ತಾರೆ ಜ್ಞಾನಿಗಳು. ಪ್ರಾಣಾಯಾಮ ಮಾಡ್ತಾ ಮಾಡ್ತಾ ಬಂದರೆ ಈ ಪದಾರ್ಥಗಳ ಬಗ್ಗೆ ಆಸೆ ಆಸೆ ಕತ್ತರಿಸಿ ಹೋಗ್ತಾ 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 ಬರುತ್ತೆ. ಅವಾಗೇನಾಗುತ್ತೆ ಹೇಳುತ್ತಾರೆ, ಕ್ವಚಿದುತ್ತಿದನ್ನ ದೃಶ್ಯತೆ. ಅಂದರೆ ಯಾವಾಗಾದ್ರೂ ಏನಾದರೂ ಆಲೋಚನೆ ಬಂದರೆ ಅದರ ಬಗ್ಗೆ ಅವರಿಗೆ ಏನಾದರೂ, ಜ್ಞಾನಿಗಳೇ ಇದ್ದಾರೆ ಅವರಿಗೂ ಒಂದು ಹೊಸ ಟಿವಿ ಏನೋ ತೋರಿಸಿದ್ರು, ನೋಡಿದ್ರು ಕೂಡ ಅವರ ಮನಸ್ಸಿನಲ್ಲಿ ಅದು ಬೇಕು ಎಂಬ ಬಯಕೆ ಬರಲ್ಲ. ಯಾಕೆ? ಬೇಕು ಎಂಬ ಬಯಕೆ ಬರಲಿಕ್ಕೆ ಕಾರಣವಾದ ನಾನಾ ವಾಸನೆಗಳು, ಜನ್ಮ ಜನ್ಮದ ವಾಸನೆ ಮನಸ್ಸಿನಲ್ಲಿ ಇದ್ದದ್ದು ಬೇಕು ಬೇಕು ಅನ್ನೋದು ಅದೆಲ್ಲ ಕಳೆದು ಹೋಗಿದೆ. ಇವಾಗ ಯಾವುದನ್ನ ನೋಡಿದ್ರು ನಿರ್ಲಿಪ್ತವಾಗಿ ನೋಡಿ ಹೋಗ್ತಾರೆ, ಬೇಕು ಎಂಬ ಅಂಟಿರಲ್ಲ. ಇದು ಯಾವುದರಿಂದ ಬರುತ್ತೆ ಜ್ಞಾನಿಗಳಿಗೆ ಅಂದ್ರೆ ಕೇವಲ ಪ್ರಾಣಾಯಾಮದಿಂದ ಬರುತ್ತೆ. ಆ ಪ್ರಾಣಾಯಾಮ ಅಂದ್ರೆ ಏನು? ನಾವು ಈ ಜನ್ಮದಲ್ಲಿ ಮಾಡದೇ ಇರುವುದನ್ನ ಪ್ರಾಣಾಯಾಮ ಅಂತ ಕರೀತಾರೆ ಅಲ್ವಾ? ನಾವು ಎಲ್ಲ ಮಾಡ್ತೀವಿ, ಪ್ರಾಣಾಯಾಮ ಮಾಡ್ತೀವಾ? ಆ ಸಂಧ್ಯಾ ವಂದನೆ ಏನೋ ಹೇಳೋ ಕಾಲಕ್ಕೆ ಪ್ರಾಣಾಯಾಮ ಅಂತಾರೆ. ಪ್ರಾಣಾಯಾಮ ಅಂದ್ರೆ ಅರ್ಥ ಏನು ಅಂದರೆ ಮೂಗು ಹಿಡಿಯೋದು ಅಂತ ಅಷ್ಟೇ ಅರ್ಥ. ಬಹಳ ಜನಕ್ಕೆ ಮೂಗನ್ನ ಅದು ಎಲ್ಲಿ ಯಾಕೆ ಹಿಡಿಬೇಕು, ಮೂಗನ್ನ ಎಲ್ಲಿ ಹಿಡಿಬೇಕು, ಪರ್ಪಸ್ ಏನು ಗೊತ್ತಿಲ್ಲ. ಈ ಮೂಗಿನ ತುದಿ ಇರುತ್ತಲ್ಲ ಅದನ್ನ ಹೀ ಹಿಡಿತಾರೆ, ಅದು ಯಾಕೆ ಹಿಡಿಬೇಕು? ಅವರಂದ್ರು ಏನೋ ನಮ್ಮಪ್ಪ ಹೇಳಿದ್ದ, ನಮ್ಮ ಆಚಾರ ಹೇಳಿದ್ರು, ಮೂಗು ಹಿಡಿದು ಒಂದಿಷ್ಟು ಮಂತ್ರ ಪಟಪಟ ಹೇಳಿದ್ರು ಅದು ಪ್ರಾಣಾಯಾಮ ಅಂದ್ರು. ಪ್ರಾಣಗಳ ಆಯಾಮ ಅಂದರೆ ಗಾಳಿಯನ್ನ ತಗೊಂಡು ಅದನ್ನ ನಿಲ್ಲಿಸಿ ಒಳಗೆ ಶುದ್ಧಿ ಮಾಡೋದು. ಇವಾಗ ನೋಡಿ ಪ್ರಾಣಾಯಾಮದ ಎಫೆಕ್ಟ್ ಎಷ್ಟು ಅಂದರೆ, ನೋಡಿ ನಮ್ಮ ಶರೀರದಲ್ಲಿ ರಕ್ತ ಸಂಚಾರ ಆಗ್ತಾ ಇರುತ್ತೆ. ಈ ರಕ್ತಕ್ಕೆಲ್ಲ ಕೂಡ ರಕ್ತ ಎಲ್ಲಿ ಬರುತ್ತೆ, ಕ್ಲೀನ್ ಆಗುತ್ತೆ ಅಂದರೆ ಲಂಗ್ಸ್ಗೆ ಬಂದಾಗ, ಎಲ್ಲಿ ಹೃದಯ ಕೋಶಕ್ಕೆ ಬಂದಾಗ ಅಲ್ಲಿ ನಾವು ತಗೊಂಡ ಗಾಳಿಯಲ್ಲಿರುವ ಆಮ್ಲಜನಕ ಯಾವುದು ಆಕ್ಸಿಜನ್ ಅದಕ್ಕೆ ಟಚ್ ಆಗುತ್ತೆ. ಆ ಆಕ್ಸಿಜನ್ ಎಲ್ಲ ರಕ್ತದಲ್ಲಿ ಸೇರುತ್ತೆ, ಸೇರಿದರೆ ಅದು ರಕ್ತವನ್ನ ಶುದ್ಧಿ ಮಾಡುತ್ತೆ. ಶುದ್ಧವಾದ ರಕ್ತ ಆ ಎಲ್ಲಾ ಅವಯವಗಳಿಗೆ ಪ್ರವಾಹ ಆದರೆ ಆ ಅವಯವಗಳಲ್ಲಿ ರೋಗಗಳೆಲ್ಲ ಬಾರದೆ ಅಲರ್ಟ್ ಆಗಿರುತ್ತೆ. ನಾವು ಉಸಿರಾಟವೇ ಸರಿಯಾಗಿ ಆಡದಿದ್ರೆ ನೋಡಿ, ನಾವು ನಿತ್ಯ ಉಸಿರಾಡುವ ಕಾಲಕ್ಕೆ ಎಷ್ಟು ಕಾಲ ಗಾಳಿ ಹೋಗುತ್ತೆ, ಟಚ್ ಆಗುತ್ತೆ ಆ ರಕ್ತಕ್ಕೆ, ಬಹಳ ಸ್ವಲ್ಪ.
ಅದಕ್ಕೆ ನಮ್ಮಲ್ಲಿ ರಕ್ತ ಯಾವಾಗೂ ಕಲುಷಿತ, ಕಲುಷಿತವಾದ ರಕ್ತವೇ ಇಡೀ ಶರೀರದಲ್ಲಿ ಓಡಾಡತಾ ಇದ್ದರೆ ಇಡೀ ಶರೀರ ಕಲುಷಿತ. ಆ ರಕ್ತ ಎಲ್ಲಿಗೆ? ಬುದ್ಧಿವರೆಗೂ ಹೋಗುತ್ತಲ್ಲ, ಈ ಮೆಂಟಲ್ ಸ್ಟೇಜ್ ಏನು ಈ ಬ್ಲಾಕ್ ವರೆಗೂ ಹೋಗುತ್ತೆ, ಅದು ಹಾಗೇ ಇರುತ್ತೆ. ಅದಕ್ಕೆ ಪ್ರಾಣಾಯಾಮ ಅಂದ್ರೆ ಏನು? ಈ ನಾವು ತಗೊಂಡ ಉಸಿರಾಟ ಗಾಳಿಯಲ್ಲಿರುವ ಆಕ್ಸಿಜನ್ ತುಂಬಾ ಹೊತ್ತು ಈ ರಕ್ತಕ್ಕೆ ಟಚ್ ಬರುವಂತೆ ಮಾಡೋದೇ ಪ್ರಾಣಾಯಾಮ. ಅದರಿಂದ ಏನಾಗುತ್ತೆ, ರಕ್ತದಲ್ಲಿ ತುಂಬಾ ಆಕ್ಸಿಜನ್ ಸೇರುತ್ತೆ, ಅದರಿಂದ ರಕ್ತ ಪೂರ್ಣ ಶುದ್ಧ ಆಗುತ್ತೆ. ಶುದ್ಧ ಆದ ರಕ್ತ ಶರೀರದಲ್ಲಿ ಓಡಿದರೆ ಇಡೀ ಶರೀರ ಅಲರ್ಟ್ ಆಗಿ ಬಿಡುತ್ತೆ. ಯಾರಾದರೂ ತುಂಬಾ ನಿದ್ದೆ ಮಾಡ್ತಾ ಇದ್ರೆ, ತುಂಬಾ ನಿದ್ದೆ ಮಾಡ್ತಿರ್ತಾರೆ, ಅವ್ರಿಗೆ ಗೊತ್ತಿಲ್ಲದೆ ನಿದ್ದೆ ಮಾಡ್ತಾ ಇರ್ತಾರೆ, ಡಾಕ್ಟರ್ ಹತ್ರ ಹೋದರೆ ಅವ್ರು ಹೋಗಲ್ಲ ಸಾಮಾನ್ಯ, ಅದಕ್ಕೆ ನಿದ್ದೆ ಬರ್ತಾ ಇದ್ರೆ ಚೆನ್ನಾಗಿದೆ ಅಂತ ಮಾಡ್ತಿರ್ತಾರೆ. ಪಕ್ಕದವರು ರಾತ್ರಿ ಲೇಟಾಗಿ ಮಲಗಿದ್ರು ಬೇಗ ಹೇಳ್ತಿರ್ತಾರೆ, ಎದ್ದ ಮೇಲೂ ಆಕ್ಟಿವ್ ಆಗಿ ಇರ್ತಾರೆ. ಇವರು ರಾತ್ರಿ ಎಲ್ಲ ಮಲ್ಕೊಂಡು ಕೂಡ ಮತ್ತು ಎದ್ದ ಮೇಲೆ ನಿದ್ದೆಯಲ್ಲೇ ಹೋಗ್ತಾ ಇರ್ತಾರೆ, ಬರ್ತಾ ಇರ್ತಾರೆ. ಡಾಕ್ಟರ್ ಹತ್ರ ಹೋದ್ರೆ ಅವರೊಂದೇ ಕಾರಣ ಹೇಳ್ತಾರೆ, ಏನದು ಅಂದರೆ ನಿಮ್ಮ ಒಳಗೆ ಆಕ್ಸಿಜನ್ ಸಪ್ಲೈ ಜಾಸ್ತಿ ಇಲ್ಲ, ಕಾರ್ಬನ್ ಡೈಆಕ್ಸೈಡ್ ನಿಮ್ಮ ಎದೆಯಲ್ಲಿ ಸೇರಿಕೊಂಡಿದೆ, ಬೇಕಾದ್ರೆ ಚೆಕ್ ಮಾಡಿಸ್ಕೊಳ್ಳಿ ಹೇಳ್ತಾರೆ ಡಾಕ್ಟರ್. ಮೊನ್ನೆ ಒಬ್ಬರ ವಿಷಯದಲ್ಲಿ ಹಾಗೆ ಆಗಿತ್ತು, ಹೋಗಿ ನೋಡಿಸಿದ್ರೆ ಎದೆ ತುಂಬಾ ಕಾರ್ಬನ್ ಡೈಆಕ್ಸೈಡ್ ತುಂಬಿ ಹೋಗಿದೆ, ಆಕ್ಸಿಜನ್ ಸಪ್ಲೈ ಸರಿಯಾಗಿಲ್ಲ ಉಸಿರಾಟದಲ್ಲಿ. ಅದಕ್ಕೇನಾಯಿತು, 24 ಗಂಟೆ ನಿದ್ದೆ ಮೈ ಮುಖ ಎಲ್ಲ ಇಷ್ಟಗಲ ಬಾತು ಹೋಗುತ್ತೆ. ಅದೇ ಆಕ್ಸಿಜನ್ ಸಪ್ಲೈ ಚೆನ್ನಾಗಿದ್ದರೆ ನಿದ್ದೆಯ ಭಾಗ ಕಡಿಮೆ ಆಗುತ್ತೆ, ನಿದ್ದೆಯ ಭಾಗ ಪೂರ್ಣ ಕಡಿಮೆ ಆಗುತ್ತೆ, ಸ್ವಲ್ಪ ನಿದ್ದೆಯಿಂದಲೇ ಅಲರ್ಟ್ ಆಗಿರುತ್ತಾರೆ. ಇದು ಪ್ರಾಣಾಯಾಮದಿಂದ ಬರುವ ಹೊರಗಿನ ಉಪಯೋಗ. ಒಳಗಿನದ್ದು ಯಾವುದು ಅಂದರೆ ಮನಸ್ಸಿನಲ್ಲಿರುವ ನಾನಾ ಬಯಕೆಗಳನ್ನ ಕತ್ತರಿಸಿ ಹಾಕ್ತಾ ಬರುತ್ತೆ, ಅದನ್ನು ಹೇಳ್ತಾ ಇದ್ದಾರೆ. ಪ್ರಾಣಾಯಾಮಾದಿ ಬರ ಮನಃ ನಕ್ಷೀಣವಾಸನಂ ರಾಜನ್ ದುಶ್ಯತೆ ಕ್ವಚಿದುತ್ಥಿತಂ ಎಂದು ಕೂಡ ಅವರ ಮನಸ್ಸಿನಲ್ಲಿ ಯಾವ ವಸ್ತುವನ್ನು ನೋಡಿದರೂ ಕೂಡ ಅವರಿಗೆ ಬೇಕು ಎಂಬ ಆಲೋಚನೆ ಬರಲ್ಲ, ಶುದ್ಧವಾಗಿ ಸಂತೋಷವಾಗಿರ್ತಾರೆ. ನೀನು ಅಂಥವನೇ ಮುಚ್ಚುಕುಂದ ಮಹಾರಾಜ, ಆದ್ದರಿಂದ ನಿನಗೆ ನಾನು ವರಗಳನ್ನ ಕೇಳುವಂತ ಹೇಳಿದಾಗ್ಲೂ ನಿನ್ನ ಮನಸ್ಸಿನಲ್ಲಿ ನ್ಯಾಚುರಲ್ ಆಗಿ ನನಗೇನು ಬೇಡ ಅಂತ ಆಗಿದೆ. ಮುಂದೆ ಹೇಳುತ್ತಾರೆ, ವಿಚರಸ್ವ ಯಥಾ ಕಾಮಂ ಮಯ್ಯಾವೇಶಿತ ಮಾನಸ ಅಸ್ತ್ವೇವ ನಿತ್ಯದಾತುಭ್ಯಂ ಭಕ್ತಿರ್ಮಯ್ಯನಪಾಯಿನಿ. ಭಗವಂತ ಅವರು ಕೇಳದೇನೆ ವರವನ್ನ ಕೊಡ್ತಾ ಇದ್ದಾರೆ. ವಿಚರಸ್ವ ಯಥಾ ಕಾಮಂ ಮಯ್ಯಾವೇಶಿತ ಮಾನಸ, ಈಗ ನೀನು ಮಾಡಬೇಕಾಗಿದ್ದು ಭೂಮಿಯನ್ನ ಪೂರ್ಣ ತಿರುಗಾಡಿಕೊಂಡು ಗಂಧಮಾದನ ಪರ್ವತಕ್ಕೆ ಹೋಗು. ಗಂಧಮಾದನ ಪರ್ವತ ಅಂದರೆ ಬದರಿಕಾಶ್ರಮ, ಅಲ್ಲಿಗೆ ಹೋಗಿ ತಪಸ್ಸನ್ನ ಮಾಡು. ಅಷ್ಟೇ ಅಲ್ಲ, ಅಸ್ತ್ವೇವ ನಿತ್ಯದಾತುಭ್ಯಂ ಭಕ್ತಿ ಮಯ್ಯನಪಾಯಿನಿ, ನನ್ನಲ್ಲಿ ನಿನಗೆ ಅಚ್ಚಳಿಯದ ಭಕ್ತಿ ಸದಾ ಇರಲಿ ಅಂತ ಭಗವಂತನೇ ಆಶೀರ್ವಾದ ಮಾಡುತ್ತಾ ಇದ್ದಾನೆ. ಯಾರಿಗೆ? ಮುಚ್ಚಿಕೊಂಡ ಮಹಾರಾಜನಿಗೆ. ಕ್ಷತ್ರ ಜನ್ಮಸ್ಥಿತೋ ಜಂತೂನ್ ಅವಧೀಹಿ ಮೃಗಯಾದಿಭಿಹಿ ಸಮಾಹಿತಸ್ತತ್ ತಪಸಾ ಜಹ್ಯಘಂ ಮಾಮುಪಾಶ್ರಿತಃ. ಎಂಥ ಇದು ನೋಡಿ, ಕ್ಷತ್ರಿಯರಾದವರು ಅವರಿಗೆ ಧರ್ಮ ಬೇಟೆಯಾಡುವುದು, ಬೇಟೆಯಾಡಿದಾಗ ನಾನಾ ಮೃಗಗಳ ಹಿಂಸೆ ಆಗುತ್ತೆ. ಒಂದು ಕಡೆ ಕ್ಷತ್ರಿಯರಿಗೆ ಬೇಟೆಯಾಡಿದಾಗ ದೋಷವಿಲ್ಲ ಅಂದ್ರು, ಯಾಕೆ? ಧರ್ಮವನ್ನು ಅನುಸರಿಸಿ. ಈಗ ಭಗವಂತ ಹೇಳ್ತಾ ಇದ್ದಾನೆ, ಕ್ಷತ್ರ ಜನ್ಮದಲ್ಲಿ ಕ್ಷತ್ರಿಯನಾಗಿ ಹುಟ್ಟಿ ನಾನಾ ಜಂತುಗಳನ್ನು ಕೊಂದಿದ್ದೀಯಲ್ಲ, ಆದರೆ ಅದರ ನೋಯಿಸಿದ ಪಾಪ ನಿನಗಿದ್ದೇ ಇದೆ, ಅದನ್ನ ತಪಸ್ಸು ಮಾಡಿ ಸಮಾಹಿತ ತತ್ ಅಘಂ ಜಹಿ, ತಪಸ್ಸಿನಿಂದ ಆ ಪಾಪವನ್ನ ನೀನು ಕಳುಕೋ. ಹೇಗೆ? ಮಾಂ ಉಪಾಶ್ರಿತ, ನನ್ನನ್ನೇ ಚಿಂತನೆ ಮಾಡತಾ ನನ್ನನ್ನು ಕುರಿತು ತಪಸ್ಸನ್ನ ಮಾಡಿ ನಿನ್ನ ಪಾಪವನ್ನ ಕಳೆದುಕೋ. ಜನ್ಮನ್ಯನಂತರೇ ರಾಜನ್ ಸರ್ವ
భూత సుహృత్తమ భూత్వాన్ ద్విజవరస్త్వం వై మాముపేష్యసి కేవలం. ముందిన జన్మదల్లి ಒಳ್ಳೆ ಈಗ ಕ್ಷತ್ರಿಯನಾಗಿ ಎಲ್ಲಾ ಪ್ರಾಣಿಗಳಿಗೂ ಹಿಂಸೆ ಕೊಟ್ಟಿದ್ದೀಯಲ್ವಾ, ಮುಂದೆ ಒಳ್ಳೆ ಬ್ರಾಹ್ಮಣೋತ್ತಮನಾಗಿ ಎಲ್ಲಾ ಪ್ರಾಣಿಗಳಿಗೂ ದಯ ತೋರುವಂಥವನಾಗಿ ತಪಸ್ಸನ್ನು ಮಾಡಿ ನನ್ನನ್ನು ನೀನು ಪಡೀತೀಯ, ಒಳ್ಳೆ ಅನುಗ್ರಹ ಆಗುತ್ತೆ ಅಂತ ಭಗವಂತ ಮುಚುಕುಂದ ಮಹಾರಾಜನಿಗೆ ಪೂರ್ಣಾನುಗ್ರಹ ಮಾಡಿದ ಎಂಬಲ್ಲಿಗೆ ಶ್ರೀಕೃಷ್ಣಾರ್ಪಣಂ ಅಸ್ತು. ನಾಳೆ ಒಂದು ದಿವಸ ಪ್ರವಚನ ಇರಲ್ಲ, ನಮ್ಮ ಶ್ರೀಪಾದಂಗಳ ವಿದ್ಯಾ ಶ್ರೀಶತೀರ್ಥ ಶ್ರೀಪಾದಂಗಳವರಿಗೆ ಒಂದು ಚಾತುರ್ಮಾಸ್ಯ ಅಂಗವಾಗಿ ಕೂಡಲಿಕ್ಕೆ ಮೊದಲು ಮೆರವಣಿಗೆ ಇಟ್ಟುಕೊಂಡು ಒಂದು ಯಾವ ಮಂಟಪ ಮಂಜುನಾಥ ಇಲ್ಲಿ ಧರ್ಮಸ್ಥಳ ಮಂಜುನಾಥ ಕಲ್ಯಾಣ ಮಂಡಲ ಸಭಾಮಂಟಪದಲ್ಲಿ ಅವರ ಒಂದು ಸಭಾ ಕಾರ್ಯಕ್ರಮ ಇದೆ, ಆ ಪ್ರಯುಕ್ತವಾಗಿ ನಾಳೆ ಪ್ರವಚನ ಇರಲ್ಲ, ನಾಳದ್ದು ಪ್ರವಚನ ಇರುತ್ತೆ ಮಂಗಳ ಕಾರ್ಯಕ್ರಮ.